श्री गुरुभ्यो नमः हरि वो श्रीयपत्ते नित्यागणित गुणमाणिक्य विशद प्रभाजालोल्लासोपहत सकलाबध्यतमसे जगज्जन्मस्थेम प्रलयरचनाशील वपुषे नमो शेषाम्नाय स्मृतिहृदयदीप्ताय हरये येन प्रादुर्भावे भूमिवलये विस्तारि गोसन्ततिः प्रबोधिश्रुतिपङ्कजं करुणया प्रकाशितत्वं परम् ध्वन्तं ध्वंसमनाय साधुनिकरश्चाकारि सन्मार्गगः तेन व्यासदिवाकरेण सततं मात्याजि मे मानसं व्याप्तिर्यस्य निजे निजे नमः सापक्षे सपक्षे स्थितिः व्यावृत्तिश्च विपक्षतोत विषये सत्यर्न वै बाधिते नैवास्ति प्रतिपक्षयुक्तिरतुलं शुद्धं प्रमाणं समे भूयात्तत्त्वविनिर्णयाय भगवानानन्दतीर्थो मुनिः भवति यदनुभावादेडमूकोऽपि वग्मि जडमतिरपि जन्तुर्जायते प्राज्ञमौलिः सकलवचनचेतो देवता भारती स मम वचसि निधत्तं सन्निधिं मानसे च रमानिवासोचितवासभूमिसन्न्यायरत्नावलिजन्मभूमि वैराग्यभाग्यो मम पद्मनाभतीर्थामृताब्धिर्भवताद्विभूत्यैः पदवाक्यप्रमाणज्ञन् प्रतिवादिमदच्छिदः श्रीमदक्षोभ्यतीर्थाख्यानुपतिष्ठे गुरून् मम श्रीमदानन्दतीर्थर्यसन्मनः सरसी भुवि अनुव्याख्याननलिने चञ्चरी कतिमे मनः न शब्दाब्दौ गाढाः न च निगमचर्चासु चतुराः न च न्याये प्रौढाः न च विदितवेद्या अपि वयम् परं श्रीमत्पूर्णप्रमतिगुरुकारुण्यसरणि प्रपन्ना मान्या स्मः किमपि च वदन्तोऽपि महताम् भगवता बादरायणेन प्राणिनां निःश्रेयसाय प्रणीतमपि ब्रह्ममीमांसाशास्त्रम् असाधुनिबन्धं दतमस अवकुण्ठितत्वेन अप्रणीतमिव मन्यमानः भगवानानन्दतीर्थमुनिः यथाचार्याभिप्रायम् अस्य भाष्यम् विधाय अनुभाष्यमपि करिष्यन् विलीन प्रकृतितया स्वयमन्तराय विदुरोऽपि अनवरतमीश्वर प्रवणकाय करणरुत्तिरपि नारायण प्रणामादिकं पारीप्सितस्य अनन्तराय परिसमाप्तेः प्रचयस्य च हेतुतया अवगीत शिष्टाचार परम्परादिना अवगतम् अवश्यं करणीयं शिष्यान् ग्राहयितुं ग्रन्थादौ निबध्नाति नारायणमिति नारायणं निखिलपूर्णगुणैकदेहं निर्दोषमाप्यदममप्यखिलैसुमाक्यैः अस्योद्भवादिदमशेषविशेषतोऽपि वन्द्यं सदा प्रियतमं मम सन्नमामि तमेव शास्त्रप्रभवं प्रणम्य जगद्गुरूणां गुरुमञ्जसैव विशेषतो मे परमाख्यविद्यव्याख्यां करोम्यन्वपि चाहमेव ओम् ओम् अथातो ब्रह्म जिज्ञासा ॐ श्रुतिक्षीराब्धिमामध्या धीमं धरमहीभृतः प्राप्ता न्यायसुधा येन तं जयीं रमहं भजे बुधैरपि सुदुर्बोधे ग्रन्थे यन्मम साहसं तत्पारयन्तु निपुणाः गुरुपादरजक्कणाः लौकिका लौकिकफलं लक्षणामृतदोहिनीं गुर्वनुग्रहरूपं तां कामधेनुमुपास्महे मद्वोक्तिर्द्विनदी जयर्यशुभवाक् सूर्यात्मजः सङ्गमे व्याख्यास्तानमहो विधाय नृहरे प्राप्य प्रसादं परं प्रपुरुजे कृतकृत्यतां गतमला विद्यादिराजादयो
योगीशा कृपयन्तु ते जय मुनेर्भावस्य बोधाय मे शुकेन शान्त्यादिषु वाङ्मयेषु व्यासेन धैर्यं भुगिनोपमेयम् मनोजजित्या मनसां ये पत्या रघोत्तमाख्यं स्वगुरुं नमामि न दग्धं यस्य कौपीनम् अग्नौ दत्तमपि स्फुटम् वेदव्यास गुरुं नौमि श्रीवेदेश नमस्कृतं सत्यनाथ गुरु पातु योधीरो नवचन्द्रिका नवामृत गदा तीर्थ तांडवानि व्यचीकृपत आरूढ़ सहसा यतीन्द्रपदवीं गत्वा च वाराणसी तत्रत्यान् कुमत प्रचार निरतान् अद्वैत दिग्धन्ति न प्रौढार्थे वचने संयुक्ति कचितै संभीषयन्मोदयन् सत्य ध्यान सुखे सरी विजयते पादाशित श्रीपते प्रावोच द्योतिकं न्याय सुधा भक्त्यर्थ चंद्रिका सत्य प्रज्ञ गुरुर्दद्यात् प्रज्ञां वै अन्तिकीं सदा बन्धुस्त्वं गुरुरिष्टदैवतमिति त्वत्पादपङ्केरुहं प्राप्तं मां परिपालयेति सततं याचे निबद्धाञ्जलिः चित्तं मद्गुणदोषचिन्तनविदौ नूनं मनाक्माकृता सत्याभिज्ञ गुरोस्त्वदङ्ग्रियुगलं हित्वा न मे सद्गतिः सत्याभिज्ञकराब्जोत्थान् पञ्चाशद्वर्षपूजकान् सत्यप्रमोदतीर्थार्यान् नौमिन्याय सुदारतान् वेदेश मुनिसत्पादसेवा सम्प्राप्त वै भवान् यादवार्यान् वरसुधा टीकाकारान् वयं नुमः पृथ्वीमण्डलमध्यस्थाः पूर्णबोधमतानुगाः वैष्णव विष्णुहृदयाः तान्नमस्ये गुरून् मम आपादमौलिपर्यन्तं गुरूणामाकृतिं स्मरेत् तेन विग्रहाः प्रणश्यन्ति सिद्ध्यन्ति च मनोरथाः पृथ्वीमण्डलमध्यस्थाः पूर्णबोधमतानुगाः वैष्णव विष्णु हृदयाः तन्नमस्ते गुरुन्मम शुभं ध्यायन्ति कामान् गुरुदेवः प्रसादजान् नितरान् आत्मपापोत्थान् तेषां विद्या फलिष्यति यैरहं शुकवत् सम्यक् शिक्षितोऽस्मि कृपालुभिः श्रीमत्सत्यात्मतीर्थार्यान् वन्दे विद्या गुरुन्मम रामशब्दार्थवक्तारं गायत्र्यर्थञ्च साधकं मठाधिपैरमानितं च सत्यात्मानं यतिं भजे स्वस्त्यस्तु सतामखिल सन्मङ्गलानि भवन्तु श्रीगुरुभ्यो नमः हरिः ओम्. ಹಿಂದೆ ನಾವು ಶೂನ್ಯವಾದಿಗಳನ್ನು ಕುರಿತು ನೀವು ಕೂಡ ಅಂದರೆ ಶೂನ್ಯವಾದಿ ಮತ್ತು ಮಾಯಾವಾದಿಗಳಂತೆ ವಿಜ್ಞಾನವಾದಿಗಳನ್ನು ಕುರಿತು ನೀವು ಕೂಡ ಆತ್ಮಹಾನಿ ಎಂಬ ಮೋಕ್ಷವನ್ನೇ ಹೇಳಿದಂತಾಯಿತು. ಆ ವಿಜ್ಞಾನವಾದಿ ಮತ್ತು ಮಾಯಾವಾದಿಗಳಿಗೆ ಶೂನ್ಯವಾದಿ ಮತ್ತು ಮಾಯಾವಾದಿಗಳಿಗೆ ಹೇಳಿರತಕ್ಕಂತಹ ದೋಷವೇ ವಿಜ್ಞಾನವಾದಿಗಳಿಗೂ ಬರುತ್ತದೆ. ಯಾಕೆಂದ್ರೆ ಶೂನ್ಯವಾದಿ ಮಾಯಾವಾದಿಗಳು ಹೇಳಿದಂತೆ ವಿಜ್ಞಾನವಾದಿಗಳು ನೀವು ಕೂಡ ಜೀವತ್ವ ನಾಶವಾಗಿ ಜೀವತ್ವ ಹೋಗಿ ವಿಜ್ಞಾನಾಪತ್ತಿನೇ ಮೋಕ್ಷ ಅಂತ ನೀವು ಅಂತ ಇದ್ದೀರಿ. ಆತ್ಮಭಾವೇ ಪುಮರ್ತಕ್ಕಃ ಎಂಬುವ ಆ ಶೂನ್ಯವಾದಿ ಮಾಯಾವಾದಿಗಳಿಗೆ ಹೇಳಿರತಕ್ಕಂತಹ ದೋಷದ ಅತಿದೇಶವನ್ನು ಮಾಡಿದರು. ಹಿಂದೆ ಅನುಮಾನಾಂತರಮಪಿ ತನ್ ನಿರಾಸಾರ್ಥಮಾಹ ಇನ್ನೊಂದು ಅನುಮಾನವನ್ನು ಕೂಡ ಆ ಶೂನ್ಯವಾದಿಗಳ ನಿರಾಕರಣೆ ಮಾಡುವುದಕ್ಕಾಗಿ ಮುಂದೆ ಹೇಳ್ತಾ ಇದ್ದಾರೆ. ಕಾಲಃ ಇತಿ ಶ್ಲೋಕ ಹೇಳಿ ನಿಧಾನವಾಗಿ ಅರ್ಥ ತಿಳಿಯೋಣ. ಕಾಲೋ ನ ಕೇವಲ ಜ್ಞಾನಿ ಕಾಲತ್ವಾತ್ ಪ್ರತಿಪನ್ನವತ ಏತಯಾನುಮಯಾರೋಧಾತ್ ನತಾದೃಂ ಮೋಕ್ಷರೂಪತ ಏನ್ ಹೇಳ್ತಾ ಇದ್ದಾರೆ ಶ್ರೀಮದಾಚಾರ್ಯರು ಅಂದ್ರೆ ನೋಡಿ, ವಿಜ್ಞಾನವಾದಿಗಳು ಹೇಳತಕ್ಕಂತಹದ್ದೇನು ಅಂತಂದ್ರೆ
ಮೋಕ್ಷಾವಸ್ಥ ಅಂತಂದ್ರೆ ಅದ್ವಿತೀಯವಾದ ಜ್ಞಾನಾವಸ್ಥ, ಅದೇ ಮೋಕ್ಷಾವಸ್ಥ. ಮೋಕ್ಷ ಮೋಕ್ಷ ಅಂದ್ರೇನು? ಅದ್ವಿತೀಯವಾದ ವಿಜ್ಞಾನಾಪತ್ತಿನೇ ಮೋಕ್ಷ ಅಂತಂದ್ರೋ ಇಲ್ಲೋ. ಅಂದರೆ ಮೋಕ್ಷ ಅಂದರೆ ಜ್ಞಾನ ಬಿಟ್ಟಿನ್ನೇನಿರೋದಿಲ್ಲ, ದ್ವಿತೀಯ ವಸ್ತುರಹಿತವಾಗಿ ಜ್ಞಾನ ಮಾತ್ರ ಇರತಕ್ಕಂಥ ಅವಸ್ಥ, ಅದು ಮೋಕ್ಷ ಅಂತ ವಿಜ್ಞಾನವಾದಿಗಳ ಅಭಿಪ್ರಾಯ. ಅದನ್ನು ನಾವು ಅನುಮಾನದಿಂದ ನಿರಾಕರಣೆ ಮಾಡ್ತಾ ಇದ್ದೇವೆ. ಅನುಮಾನಾಂತರಮಪಿ ತನ್ನಿರಾಸಾರ್ಥಮಾಹ. ಅನುಮಾನವನ್ನು ಕೂಡ, ಇನ್ನೊಂದು ಅನುಮಾನವನ್ನು ಕೂಡ ಆ ಶೂನ್ಯವಾದಿಗಳ ಯಾರು ವಿಜ್ಞಾನವಾದಿಗಳ ಮತ ನಿರಾಕರಣೆಗಾಗಿ ಹೇಳ್ತಾ ಇದ್ದಾರೆ. ನೋಡಿ, ಕಾಲಃ ಅಂದ್ರೆ ಮೋಕ್ಷ ಕಾಲವು, ನ ಕೇವಲ ಜ್ಞಾನಿ, ಕೇವಲ ಜ್ಞಾನ ಉಳ್ಳದ್ದು ಮಾತ್ರ ಅಂತ ತಿಳಿಯಬೇಡಿ. ಯಾಕೆ? ಕಾಲತ್ವಾತ್, ಕಾಲವಾದ್ದರಿಂದ. ಪ್ರತಿಪನ್ನವತ, ಪ್ರತಿಪನ್ನವತ ಅಂದ್ರೇನು? ವರ್ತಮಾನ ಕಾಲದಂತೆ. ಟೀಕಾಕತ್ಪಾದರ ಅಭಿಪ್ರಾಯ, ಅದನ್ನ ಈ ಆಚಾರ್ಯರು ಹೇಳಿದ ಅಭಿಪ್ರಾಯವನ್ನು ಟೀಕಾಕತ್ಪಾದ ವಿವರಣೆ ಮಾಡ್ತಾರೆ. ಟೀಕಾಕತ್ಪಾದರ ಅಭಿಪ್ರಾಯವನ್ನು ನಾನು ಹೇಳ್ತಾ ಇದ್ದೇನೆ. ಅಂದರೆ ವರ್ತಮಾನ ಕಾಲದಲ್ಲಿ ಕೇವಲ ಕಾಲ ಮಾತ್ರ ಉಂಟಾ? ಇಲ್ಲ ತಾನೆ. ಕಾಲದ ಜೊತೆಗೆ ಬೇರೆ ಪದಾರ್ಥಗಳು ಇದೆ ತಾನೆ ವರ್ತಮಾನ ಕಾಲದಲ್ಲಿಯೂ ಕೂಡ. ಹಾಗೆ ಮೋಕ್ಷ ಕಾಲದಲ್ಲಿಯೂ ಕೂಡ ಕೇವಲ ಜ್ಞಾನ ಮಾತ್ರ ಇರೋದಿಲ್ಲ, ಬೇರೆ ವಸ್ತುಗಳು ಇರುತ್ತವೆ. ಅದ್ವಿತೀಯವಾದ ಜ್ಞಾನ ಮಾತ್ರ ಇರುತ್ತದೆ ಅಂತ ಅನಬೇಡಿ ಅಂತ ಅಭಿಪ್ರಾಯ ಪ್ರತಿಪನ್ನವತ. ಈ ರೀತಿಯಾಗಿ ನಾವು ಮಾಡುವ ಪ್ರತಿಪಕ್ಷ ಅನುಮಾನದ ವಿರೋಧ ನಿಮಗೆ ಬರುತ್ತದೆ. ಏತಯ ಅನುಮಯ ರೋಧಾತ್. ಈ ರೋಧ ಅಂದ್ರೆ ವಿರೋಧ ಅಂತ ಅಭಿಪ್ರಾಯ. ಈ ನಾವು ಮಾಡುವ ಅನುಮಾನದ ವಿರೋಧ ನಿಮಗೆ ಬರ್ತಾ ಇರೋದ್ರಿಂದ ನತಾದೃಂಗ್ ಮೋಕ್ಷ ರೂಪತ. ಅದ್ವಿತೀಯವಾದ ಜ್ಞಾನ ಮಾತ್ರ ಇರತಕ್ಕಂಥ ಅವಸ್ಥಾನೇ ಮೋಕ್ಷ ಅಂತೇನು ಮೋಕ್ಷದ ಸ್ವರೂಪ ಹೇಳಿದ್ರಿ ವಿಜ್ಞಾನವಾದಿಗಳು, ಇದು ಯುಕ್ತವಾದದ್ದಲ್ಲ ಅಂತ ಅಭಿಪ್ರಾಯ. ನತಾದೃಂಗ್ ಮೋಕ್ಷ ರೂಪತ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಆಚಾರ್ಯರ ಮಾತಿಗೆ ಇಷ್ಟೊತ್ತು ನಾನು ಹೇಳಿದೆ. ಟೀಕರಾಯರು ಬರೀತಾರೆ, ಮೋಕ್ಷಕಾಲ ಅದ್ವಿತೀಯ ಜ್ಞಾನವಾನ್ ನ ಭವತಿ ಇತ್ಯರ್ಥ. ನಾವು ಮಾಡಿದ ಅನುಮಾನದ ಪ್ರತಿಜ್ಞೆ ಏನು ಹೇಳದಂಗಾಯಿತು? ವಿಜ್ಞಾನವಾದಿಗಳು ಹೇಳಿದಂತೆ ಮೋಕ್ಷಕಾಲ ಅಂಬೋದು ಕೇವಲ ಅದ್ವಿತೀಯವಾದ ಜ್ಞಾನ ಮಾತ್ರ ಉಳ್ಳದ್ದಲ್ಲ. ಮೋಕ್ಷ ಅಂದರೆ ಬೇರೆ ವಸ್ತುಗಳು ಇರುತ್ತವೆ, ಜ್ಞಾನ ಮಾತ್ರ ಇರುವ ಅವಸ್ಥೆ ಮಾತ್ರ ಮೋಕ್ಷ ಅಲ್ಲ ಅಂತ ವಿಜ್ಞಾನವಾದಿಗಳನ್ನು ಕುರಿತು ನಾವು ಹೇಳ್ತಾ ಇದ್ದೇವೆ. ಮೋಕ್ಷಕಾಲ ಅದ್ವಿತೀಯ ಜ್ಞಾನವಾನ್ ನ ಭವತಿ. ದ್ವಿತೀಯ ವಸ್ತು ರಹಿತವಾದ ಜ್ಞಾನ ಮಾತ್ರ ಉಳ್ಳದ್ದು ಮೋಕ್ಷಕಾಲ ಅಂತ ಅನಬೇಡ. ಯಾತಕ್ಕೆ? ಕಾಲತ್ವ, ಕಾಲವಾದ್ದರಿಂದ. ಪ್ರತಿಪನ್ನವತ, ಆಚಾರ್ಯರು ದೃಷ್ಟಾಂತ ಕೊಟ್ಟಿದ್ದಾರೆ ಅನುವ್ಯಾಖ್ಯಾನದಲ್ಲಿ. ಪ್ರತಿಪನ್ನವತ ಅಂದ್ರೆ ಅರ್ಥ ಏನು? ವರ್ತಮಾನ ಕಾಲವತ, ವರ್ತಮಾನ ಕಾಲದಂತೆ. ವರ್ತಮಾನ ಕಾಲದಂತೆ ಮೋಕ್ಷ ಕಾಲವೂ ಕೂಡ ಕೇವಲ ಜ್ಞಾನ ಉಳ್ಳದ್ದಲ್ಲ. ಅಂದರೆ ಅದ್ವಿತೀಯ ವಿಜ್ಞಾನಾಪತ್ತಿ ಎಂಬುದು ಮೋಕ್ಷ ಅಲ್ಲ, ಬೇರೆ ಪದಾರ್ಥಗಳು ಇರುತ್ತವೆ. ರೋಧಾತ್ ಏತಯಾನುಮಯ ರೋಧಾತ್. ರೋಧಾತ್ ಅಂದ್ರೆ ಏನು? ವಿರೋಧಾತ್ ಅಂತ ಅರ್ಥ ಬರೆದ್ರು ಟೀಕಾಕತ್ಪಾದರು. ವಿರೋಧಾತ್ ಪ್ರತಿಪನ್ನವತ ಅಂದ್ರೆ ವರ್ತಮಾನ ಕಾಲವತ ಅಂತ ಅರ್ಥ. ರೋಧಾತ್ ಅಂದ್ರೆ ವಿರೋಧಾತ್. ಈ ರೀತಿ ನಾವು ಮಾಡುವ ಪ್ರತಿಪಕ್ಷದ ಅನುಮಾನ ನಿನ್ನ ವಿಚಾರಕ್ಕೆ ಉಂಟು. ವಿಜ್ಞಾನಾಪತ್ತಿನೇ ಮೋಕ್ಷ ಅಂದ್ರೆ ಈ ರೀತಿ ವಿರೋಧ ಬರುತ್ತದೆ ಅಂತ ಅಭಿಪ್ರಾಯ. ನತಾದೃಂಗ್ ಮೋಕ್ಷ ರೂಪತ ಅಂತಂದಿದ್ದಾರೆ. ತಾದೃಂಗ್ ಮೋಕ್ಷ ರೂಪತಾನ, ಈ ರೀತಿ ಮೋಕ್ಷ ಸ್ವರೂಪ ಅಲ್ಲ. ನಾವು ಮಾಡುವ ಈ ಪ್ರತಿಪಕ್ಷ ಅನುಮಾನದ ವಿರೋಧ ಬರೋದ್ರಿಂದ ನೀನು ಹೇಳತಕ್ಕಂಥ ಮೋಕ್ಷ ಸ್ವರೂಪ ಯುಕ್ತವಾದದ್ದಲ್ಲ. ಏತಯಾನುಮಯ ರೋಧಾತ್ ನತಾದೃಂಗ್ ಮೋಕ್ಷ ರೂಪತ. ತಾದೃಂಗ್ ಮೋಕ್ಷ ರೂಪತ ಅಂದ್ರೆ ಅರ್ಥ ಏನು? ಸಮಾಸ ಮಾಡಿ ಅರ್ಥವನ್ನ ಟೀಕಾಕತ್ಪಾದ್ರೆ ಹೇಳ್ತಾ ಇದ್ದಾರೆ. ತಾದೃಂಗ್ ಮೋಕ್ಷ ರೂಪಂ ಹೇಳ್ತಾ ಇದ್ದ ನೋಡಿ. ಯಸ್ಯ ತತ ತಾದೃಂಗ್ ಮೋಕ್ಷ ರೂಪಂ. ಮೋಕ್ಷ ರೂಪಸ್ಯ ಭಾವ ಮೋಕ್ಷ ರೂಪತ ಅಂತ ಅರ್ಥ. ಅಂದ್ರೆ ಯಸ್ಯ ಯಾವ ಜೀವರಿಗೆ, ಅಂದ್ರೆ ಯಸ್ಯ ಆತ್ಮನಃ ನೋಡ್ರಿ, ಯಾವ ಜೀವರಿಗೆ ತಾದೃಂಗ್ ಮೋಕ್ಷ ರೂಪಂ ವಿಜ್ಞಾನಾಪತ್ತಿನೇ ಮೋಕ್ಷ ಅಂತ ಹೇಳಿದ್ದೀರೋ ಅಸೌ ಹಂತ ತಾದೃಂಗ್ ಮೋಕ್ಷ ರೂಪ. ಎಸ್ ತತ ಅಂತ ಮಾಡಿ ಆತ್ಮನಃ ಅಂತ ಇಟ್ಕೊಂಡಾಗ ಎಸ್ ಸಹ ಅಂತ ಮಾಡ್ಬೇಕವಾಗ. ಅಂದ್ರೆ ಏನ್ ಅಭಿಪ್ರಾಯ ಸಮಾಸ ಹೇಗೆ?
तादृक मोक्षरूपम् यस्य सः तादृङ् मोक्षरूपः तस्य भावः तादृङ् मोक्षरूपत आत्मनन्न ಪುಲ್ಲಿಂಗವನ್ನು ಇಟ್ಟುಕೊಂಡಾಗ ಏನಾಯ್ತು ಗೊತ್ತಾ? ಯಸ್ಯ ಯಾವ ಜೀವನಿಗೆ ನೀವು ಹೇಳುವಂತೆ ಮೋಕ್ಷರೂಪತ ಅಂಬೋದೇನಿದೆ ಅದು ಅಂತಹ ಮೋಕ್ಷರೂಪ ಉಳ್ಳ ವ್ಯಕ್ತಿ ತಾದೃಂ ಮೋಕ್ಷರೂಪ ಆತ್ಮರು ಜೀವರು ಅಂತ ಅಭಿಪ್ರಾಯ. ಅದನ್ನು ಬರೀತಾರೆ ನೋಡಿ, ತಾದೃಂ ಮೋಕ್ಷರೂಪಂ ಯಸ್ಯ ಸಹ ಆತ್ಮನಃ. ಯಸ್ಯ ಅಂದ್ರೇನು? ಯಾವ ಆತ್ಮರಿಗೆ ಯಾವ ಜೀವರಿಗೆ ತಾದೃಂ ಮೋಕ್ಷರೂಪಂ ನೀವು ಹೇಳುವಂತಹ ಮೋಕ್ಷ ರೂಪ ಇದೆ ಅಂತ ಇದ್ದೀರೋ ಅಸೌ ಅಂತಹ ಜೀವ ತಾದೃಂ ಮೋಕ್ಷ ರೂಪ ಅಂತಹ ಮೋಕ್ಷ ಸ್ವರೂಪ ಉಳ್ಳವನು ತಸ್ಯ ಭಾವ ತಾದೃಂ ಮೋಕ್ಷ ರೂಪಸ್ಯ ಭಾವ ತಾದೃಂ ಮೋಕ್ಷ ರೂಪತ ಎಂಬ ಅಭಿಪ್ರಾಯವನ್ನ ತಸ್ಯ ಭಾವ ತತ್ತ ತಾದೃಂ ಮೋಕ್ಷ ರೂಪತ ಅಂತ ಅಭಿಪ್ರಾಯ ಹೇಳಿದ್ದೆ. ಇದರ ಮೇಲೆ ಅವರಂದ್ರು ನಮ್ಮ ದೃಷ್ಟಾಂತಕ್ಕೆ ದೋಷವನ್ನ ಕೊಡ್ತಾ ಇದ್ದಾರೆ ಪೂರ್ವ ಪಕ್ಷಿಗಳು. ಏನು ದೃಷ್ಟಾಂತಕ್ಕೆ ದೋಷ ಅಂದ್ರೆ ನೋಡಿ, ನಾವು ವರ್ತಮಾನ ಕಾಲವತ ಅಂತ ದೃಷ್ಟಾಂತ ಹೇಳಿದ್ದೀವಿ ಅಂದ್ರೆ ನಮ್ಮ ಅನುಮಾನದ ಅಭಿಪ್ರಾಯ ಏನು? ವರ್ತಮಾನ ಕಾಲದಲ್ಲಿ, ಈ ಕಾಲದಲ್ಲಿ, ವರ್ತಮಾನ ಕಾಲದಲ್ಲಿ ಕೇವಲ ಜ್ಞಾನ ಮಾತ್ರ ಇಲ್ಲ, ಬೇರೆ ಪದಾರ್ಥಗಳು ಉಂಟು. ಹಾಗೆ ವರ್ತಮಾನ ಕಾಲದಲ್ಲಿ ಕೇವಲ ಜ್ಞಾನ ಮಾತ್ರ ಹೇಗಿಲ್ಲವೋ ಮೋಕ್ಷ ಕಾಲದಲ್ಲಿಯೂ ಕೂಡ ಜ್ಞಾನ ಮಾತ್ರ ಇಲ್ಲ ಅಂತ ನಾವು ಅಂದಿದ್ದೇವೆ. ಅದಕ್ಕೆ ಅವರಂದ್ರು ಜ್ಞಾನಾತಿರಿಕ್ತಸ್ಯ ಕಲ್ಪಿತತ್ವಾತ್ ವರ್ತಮಾನ ಕಾಲೋಪಿ ಕೇವಲ ಜ್ಞಾನಿ ಅಂತ ಇದ್ದಾರೆ. ಮತ್ತೆ ಮೋಕ್ಷ ಕಾಲದಲ್ಲಿ ಹೇಗೆ ಕೇವಲ ಜ್ಞಾನ ಇದೆ, ವರ್ತಮಾನ ಕಾಲದಲ್ಲಿಯೂ ಕೂಡ ಕೇವಲ ಜ್ಞಾನವೇ ಇದೆ, ಮತ್ತು ಬೇರೆ ಪದಾರ್ಥಗಳು ಇವೆ ಅಲ್ಲ ಅಂದ್ರೆ ಅವು ಕೇವಲ ಕಲ್ಪಿತ, ಅವು ಅಜ್ಞಾನ ಕಲ್ಪಿತ. ಅಂದ್ರೆ ಜ್ಞಾನ ಅಂಬೋದು ಒಂದೇ ತತ್ವ ಅಂತ ಜ್ಞಾನ ಇಲ್ರಿ, ಅಜ್ಞಾನ ನಿಮಿತ್ತಕವಾಗಿ ಬೇರೆ ಪದಾರ್ಥಗಳು ತೋರ್ತಾ ಇವೆ. ವಸ್ತುತಃ ವರ್ತಮಾನ ಕಾಲವು ಮೋಕ್ಷ ಕಾಲದಂತೆ ಏನಾಗಿದೆ? ಕೇವಲ ಜ್ಞಾನ ಮಾತ್ರ ಉಳ್ಳದ್ದಾಗಿದೆ ಅಂತ ಆ ಪೂರ್ವ ಪಕ್ಷಿಗಳ ಅಭಿಪ್ರಾಯ. ಯಾಕೆ? ಜ್ಞಾನಾತಿರಿಕ್ತಸ್ಯ ಕಲ್ಪಿತತ್ವಾತ್ ಧ್ಯಾನದಿಂದ ಭಿನ್ನವಾದ ಎಲ್ಲ ವಸ್ತುಗಳು ಕಲ್ಪಿತನೆ, ಧ್ಯಾನ ತತ್ವ ಮಾತ್ರ ಸತ್ಯ. ಶೂನ್ಯವಾದಿಗಳು ಶೂನ್ಯ ತತ್ವ ಮಾತ್ರ ಸತ್ಯ ಅಂತಾರೆ, ಮಾಯಾವಾದಿಗಳು ಬ್ರಹ್ಮ ಮಾತ್ರ ಸತ್ಯ ಅಂತಾರೆ, ಬ್ರಹ್ಮ ಇವ ಸತ್ಯಂ. ಹಾಗೆ ವಿಜ್ಞಾನವಾದಿಗಳು ವಿಜ್ಞಾನಮೇವ ಸತ್ಯಂ, ವಿಜ್ಞಾನಾತಿರಿಕ್ತಸ್ಯ ಸರ್ವಸ್ಯ ಕಲ್ಪಿತತ್ವಾತ್ ವಿಜ್ಞಾನದಿಂದ ಭಿನ್ನವಾದ ಎಲ್ಲ ತತ್ವಗಳು ಕಲ್ಪಿತನೆ. ಆದ್ದರಿಂದ ವರ್ತಮಾನ ಕಾಲವೂ ಕೂಡ ಮೋಕ್ಷ ಕಾಲದಂತೆ ಕೇವಲ ಜ್ಞಾನಿನೇ ಆಗಿದೆ. ಅಂದ್ರೆ ಕೇವಲ ಜ್ಞಾನ ಉಳ್ಳದ್ದು ಮಾತ್ರ, ಜ್ಞಾನಂ ಅಸ್ಯ ಆಸ್ತಿ ಇತಿ ಜ್ಞಾನಿ ಅಂತ ಅಭಿಪ್ರಾಯ. ವರ್ತಮಾನ ಕಾಲೋಪಿ ಕೇವಲ ಜ್ಞಾನಿ ಇತಿ ಚೇತ್ ಹೀಗಂದ್ರೆ ಅದಕ್ಕೆ ಟೀಕಾರ ಏನಂದ್ರೆ, ಹಾಗಾದ್ರೆ ಮೋಕ್ಷ ಕಾಲವು ಕೇವಲ ಅದ್ವಿತೀಯ ಜ್ಞಾನ ಉಳ್ಳದ್ದು, ವರ್ತಮಾನ ಕಾಲವು ಕೇವಲ ಅದ್ವಿತೀಯ ಜ್ಞಾನ ಉಳ್ಳದ್ದು, ಹಾಗಾದರೆ ಮೋಕ್ಷಕ್ಕೂ ಸಂಸಾರಕ್ಕೂ ಏನು ವ್ಯತ್ಯಾಸ ಬಂತು? ಈ ಸಂಸಾರ ಅಂದ್ರೇನು? ಅದು ಕೇವಲ ಜ್ಞಾನ ಉಳ್ಳದ್ದು. ಮೋಕ್ಷ ಅಂದ್ರೇನು? ಕೇವಲ ಜ್ಞಾನ ಉಳ್ಳದ್ದು. ಹಾಗಾದ್ರೆ ಏನಪ್ಪ ಮೋಕ್ಷ ಮತ್ತು ಸಂಸಾರಗಳಲ್ಲಿ ವ್ಯತ್ಯಾಸ ಏನು ಹೇಳು? ಇತಿಚೇನ್ನ ಮುಕ್ತಿ ಸಂಸಾರ ಯೋಹೋ ಅವಿಶೇಷ ಪತ್ತೇಹೇ. ಮುಕ್ತಿ ಮತ್ತು ಸಂಸಾರಗಳ ಮಧ್ಯದಲ್ಲಿ ಯಾವ ವಿಶೇಷ ಇಲ್ಲ ಅಂತ ಆಗಬೇಕಾಗುತ್ತದೆ ಅಂತ ಅಭಿಪ್ರಾಯ. ಮುಕ್ತಿ ಸಂಸಾರ ಯೋಹೋ ಅವಿಶೇಷ ಪತ್ತೇಹೇ. ಮುಕ್ತಿ ಸಂಸಾರಗಳ ಮಧ್ಯದಲ್ಲಿ ಯಾವುದೇ ವಿಧವಾದ ವಿಶೇಷತೆ ಇಲ್ಲ ಅಂತ ಆಗಬೇಕಾಗುತ್ತದೆ. ಮುಕ್ತಿ ಸಂಸಾರ ಯೋಹೋ ಅವಿಶೇಷ ಪತ್ತೇಹೇ. ಮುಕ್ತಿ ಸಂಸಾರಗಳ ಮಧ್ಯದಲ್ಲಿ ಯಾವ ವಿಶೇಷತೆ ಇಲ್ಲ ಅಂತ ಆಗಬೇಕಾಗುತ್ತದೆ. ಮುಕ್ತಿ ಸಂಸಾರ ಯೋಹೋ ಅವಿಶೇಷ ಪತ್ತೇಹೇ. ಯಾಕೆ? ಮುಕ್ತಿನೂ ಕೇವಲ ಜ್ಞಾನ ಉಳ್ಳದ್ದು, ಇನ್ನೇನಿಲ್ಲ ಮುಕ್ತಿಯಲ್ಲಿ. ಸಂಸಾರವೂ ಕೂಡ ಕೇವಲ ಜ್ಞಾನ ಉಳ್ಳದ್ದು. ಯಾಕೆಂದ್ರೆ ಉಳಿದ ಪದಾರ್ಥ ಇದ್ದರೂ ಅವು ಕೇವಲ ಅಜ್ಞಾನ ಕಲ್ಪಿತ. ನಿಜವಾಗಲೂ ವರ್ತಮಾನ ಕಾಲವು ಕೇವಲ ಜ್ಞಾನ ಉಳ್ಳದ್ದಷ್ಟೇ ಅಂದುಬಿಟ್ರೆ, ಹಾಗಾದ್ರೆ ಮುಕ್ತಿ ಮತ್ತು ಸಂಸಾರಗಳಿಗೆ ಯಾವ ವ್ಯತ್ಯಾಸವೇ ಇಲ್ಲ ಅಂತ ಆಗುತ್ತದಲ್ಲ ಅಂತ ನಾವು ಕೇಳಿದರೆ, ಅದಕ್ಕೆ ಅವರಂದ್ರು ಎಷ್ಟು ವಿಶೇಷ ಅಂಗೀಕ್ರಿಯತೆ ತದ ಅಭಾವ ಏವ ಅನೇನ ಸಾಧ್ಯತೆ. ಈ ಮುಕ್ತಿ ಸಂಸಾರಗಳಲ್ಲಿ ವ್ಯತ್ಯಾಸ ಬರಬೇಕು, ಅದಕ್ಕೆ ಮುಕ್ತಿಗೂ ಸಂಸಾರಕ್ಕೂ ಒಂದು ವಿಶೇಷವನ್ನು ನೀನು ಹೇಳಬೇಕು. ಆ ಸಂಸಾರದಿಂದ ಮುಕ್ತಿಗೆ ಯಾವ ವಿಶೇಷವನ್ನು ನೀವು ಹೇಳ್ತಾ ಇದ್ದೀರೋ ಆ ವಿಶೇಷದ ಅಭಾವವನ್ನೇ ನಾವು ಸಾಧನೆ ಮಾಡ್ತಾ ಇದ್ದೇವೆ ಅನುಮಾನದಿಂದ ಅಂತ ಅಭಿಪ್ರಾಯ. ಅಂದರೆ ಮುಕ್ತಿನೂ ಕೇವಲ ಜ್ಞಾನ ಉಳ್ಳದ್ದು, ಸಂಸಾರವೂ ಕೇವಲ ಜ್ಞಾನ ಉಳ್ಳದ್ದು, ವರ್ತಮಾನ ಕಾಲ
ಅಂದ ಮೇಲೆ ಮುಕ್ತಿ ಸಂಸಾರಗಳಿಗೆ ವ್ಯತ್ಯಾಸ ಇಲ್ಲ ಅಂತ ನಾವು ಅಂದಾಗ ಅವರೇನು ಅನ್ಬೇಕು ನೋಡಿ. ಮೋಕ್ಷ ಅಂದರೆ ಈ ವ್ಯಾವಹಾರಿಕವಾದ ದ್ವಿತೀಯ ವಸ್ತು ಇಲ್ಲದೇ ಇರೋ ಅವಸ್ಥ. ಅಂದರೆ ಮೋಕ್ಷ ಕಾಲದಲ್ಲಿ ವ್ಯಾವಹಾರಿಕವಾದ ಯಾವ ದ್ವಿತೀಯ ವಸ್ತುಗಳು ಇರೋದಿಲ್ಲ. ಮಾಯಾವಾದಿಗಳಂತೆ ಇವರು ಅಂತಾರೆ, ಶೂನ್ಯವಾದಿಗಳು ಕೂಡ. ಆದರೆ ಸಂಸಾರಾವಸ್ಥ ಅಂತಂದರೆ ವ್ಯಾವಹಾರಿಕವಾದ ದ್ವಿತೀಯ ವಸ್ತು ಸಹಿತ ಆಗಿರ್ತದೆ. ಹಿಂಗೆ ವಿಶೇಷ ಹೇಳ್ತೀನಿ ಅಂತ ಅನ್ಬೇಕು. ಅಂದರೆ ಸಂಸಾರ ವ್ಯಾವಹಾರಿಕವಾದ ದ್ವಿತೀಯ ವಸ್ತುವಿನಿಂದ ಸಹಿತ ಆಗಿರುತ್ತದೆ. ಮೋಕ್ಷ ಅಂದರೆ ವ್ಯಾವಹಾರಿಕವಾದ ದ್ವಿತೀಯ ವಸ್ತು ಇಲ್ಲದ ಅವಸ್ಥ. ಇದನ್ನು ನಾವು ಮೋಕ್ಷ ಅಂತೇವೆ. ಅಂತವರಂದರೆ ಮುಕ್ತವು ವ್ಯಾವಹಾರಿಕ ದ್ವಿತೀಯ ಅಭಾವ ರೂಪ. ಅಂದರೆ ಮುಕ್ತಿ, ಮುಕ್ತಿ ಅಂದರೆ ವ್ಯಾವಹಾರಿಕವಾದ ದ್ವಿತೀಯ ವಸ್ತು ಇಲ್ಲದೇ ಇದ್ದದ್ದು, ಅದೇ ಮೋಕ್ಷ ಅಂದ್ಬಿಟ್ರೆ ನಾವು ಹೇಳ್ತೀವಿ ವ್ಯಾವಹಾರಿಕವಾದ ದ್ವಿತೀಯ ವಸ್ತು ಇಲ್ಲದೇ ಇದ್ದದ್ದು ಮೋಕ್ಷ ಅಂದೇ ಇಲ್ಲ. ಹಾಗನಬೇಡ ಅಂತ ನಮ್ಮ ಸಾಧ್ಯದ ಅಭಿಪ್ರಾಯ. ಮೋಕ್ಷಕಾಲ ನ ಅದ್ವಿತೀಯ ಜ್ಞಾನವಾನ್. ಮೋಕ್ಷಕಾಲವು ಅದ್ವಿತೀಯ ಜ್ಞಾನವುಳ್ಳದ್ದಾಗಿದೆ. ಅಂದ್ರೆ ವ್ಯಾವಹಾರಿಕವಾದ ದ್ವಿತೀಯ ವಸ್ತು ಯಾವುದು ಇಲ್ಲ ಅಂತ ನೀ ಅನ್ಬೇಕು. ಸಂಸಾರಕ್ಕೆ ದ್ವಿತೀಯ ವಸ್ತು ಉಂಟು, ವ್ಯಾವಹಾರಿಕವಾದ ದ್ವಿತೀಯ ವಸ್ತುಗಳು ಅಂದರೆ ಜ್ಞಾನದಿಂದ ಭಿನ್ನವಾದ ದ್ವಿತೀಯ ವಸ್ತುಗಳು ಉಂಟು ಸಂಸಾರದಲ್ಲಿ. ಮೋಕ್ಷದಲ್ಲಿ ದ್ವಿತೀಯ ವಸ್ತು, ವ್ಯಾವಹಾರಿಕವಾದ ದ್ವಿತೀಯ ವಸ್ತು ಇಲ್ಲ, ಕೇವಲ ಜ್ಞಾನ ಮಾತ್ರ ಅಂತ ನೀ ಹಿಂಗೆ ಅನ್ನೋದಾದರೆ ಇದೇ ವಿಶೇಷ. ಅಂದರೆ ಎಷ್ಟು ವಿಶೇಷ ಅಂಗೀಕ್ರಿಯತೆ ಸಂಸಾರದಿಂದ ಮೋಕ್ಷಕ್ಕೆ ನೀನು ಯಾವ ವಿಶೇಷವನ್ನು ಹೇಳ್ತೀಯೋ. ಯಾವ ವಿಶೇಷ ಅಂದರೆ ವ್ಯಾವಹಾರಿಕವಾದ ದ್ವಿತೀಯ ವಸ್ತು ಇಲ್ಲದ ಅವಸ್ಥ ಎಂಬ ವಿಶೇಷ ಹೇಳ್ತೀಯೋ. ತದ ಅಭಾವ ಏವ ಅನೇನ ಸಾಧ್ಯತೆ. ನೀ ಹೇಳುವ ಆ ವಿಶೇಷದ ಅಭಾವವನ್ನೇ ನಾವು ಸಾಧನ ಮಾಡ್ತಾ ಇದ್ದೇವೆ ಅನುಮಾನದಿಂದ ಅಂತ ಅಭಿಪ್ರಾಯ. ಅಂದರೆ ವ್ಯಾವಹಾರಿಕವಾದ ದ್ವಿತೀಯ ವಸ್ತು ಇಲ್ಲದೇ ಇದ್ದದ್ದು ಅಂತ ಅನ್ಬೇಡ, ವ್ಯಾವಹಾರಿಕ ದ್ವಿತೀಯ ವಸ್ತು ಸಹಿತನೆ ಮೋಕ್ಷನೂ ಕೂಡ ಅಂತ ನಾವಂತ ಇದ್ದೇವೆ ಅಂತ ಅಭಿಪ್ರಾಯ. ಇದರ ಜೊತೆಗೆ ಟೀಕಾಕಪ್ಪ ಆದರು ಇನ್ನೊಂದು ಅವರಿಗೆ ಪ್ರಶ್ನೆಯನ್ನು ಮಾಡಿ ನಿರಾಕರಣೆ ಮಾಡ್ತಾ ಇದ್ದಾರೆ. ಮುಂದಿನ ಪ್ಯಾರಾದಲ್ಲಿ ನೋಡಿ, ಜ್ಞಾನವು ವ್ಯತಿರಿಕ್ತಂ ಕಿಮಪಿ ನಾಸ್ತಿ ಇತಿ ಮತೆ ಕಾಲೋಪಿ ನಾಸ್ತಿ. ವಿಜ್ಞಾನವಾದಿಗಳಿಗೆ ಟೀಕಾಕತ್ಪಾದರು ಅಂತ ಇದ್ದಾರೆ, ಜ್ಞಾನದಿಂದ ಭಿನ್ನವಾದ ಯಾವ ವಸ್ತುನೂ ಇಲ್ಲ, ಜ್ಞಾನ ಮಾತ್ರ ಅದ್ವಿತೀಯವಾದ ವಸ್ತು ಸತ್ಯವಸ್ತು, ಜ್ಞಾನಾತಿರಿಕ್ತಂ ಸರ್ವಮಪಿ ಮಿಥ್ಯ ಅಂದ್ರಿ ವಿಜ್ಞಾನವಾದಿಗಳು. ಬ್ರಹ್ಮಾತಿರಿಕ್ತವಾದ ಸರ್ವವೂ ಮಿಥ್ಯ ಅಂತ ಮಾಯಾವಾದಿಗಳು ಅಂತಾರೆ. ಹಾಗೆ ವಿಜ್ಞಾನದಿಂದ ಭಿನ್ನವಾದ ಯಾವ ವಸ್ತುಗಳು ಕೂಡ ಇಲ್ಲ, ವಿಜ್ಞಾನದಿಂದ ಭಿನ್ನವಾದ ಯಾವ ವಸ್ತುನೂ ಇಲ್ಲ ಅಂದರೆ ಮೋಕ್ಷ ಕಾಲ ಅಂಬೋದು ಇಲ್ಲವೇ ಇಲ್ಲ ಅಂತ ಆಗುತ್ತದೆ ಅವರಿಗೆ. ನೋಡಿ, ಜ್ಞಾನಾತಿರಿಕ್ತಂ ಕಿಮಪಿ ನಾಸ್ತಿ. ಆ ಪೂರ್ವ ಪಕ್ಷಿಗಳೇ ನಮ್ಮನ್ನು ಕುರಿತು ಪ್ರಶ್ನೆ ಮಾಡಬಹುದು. ಹೀಗೆ ನಾನು ವಿಜ್ಞಾನವಾದಿ, ಜ್ಞಾನದಿಂದ ಭಿನ್ನವಾದ ಯಾವ ವಸ್ತುನೂ ಒಪ್ಪಿಲ್ಲ ಅಂದರೆ ಕಾಲವೂ ಇಲ್ಲ, ಕಾಲೋಪಿ ನಾಸ್ತೇ ವಾತಃ ಕಿಮ ಆಶ್ರಯ ಅನುಮಾನ ಪ್ರವೃತ್ತಿ. ಯಾವುದನ್ನು ಆಶ್ರಯಿಸಿಕೊಂಡು ನೀವು ಅನುಮಾನ ಮಾಡ್ತೀರಿ, ನಮಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ ವಿಜ್ಞಾನವಾದಿಗಳು. ನಾವೇನು ಅನುಮಾನ ಮಾಡಿದ್ದೇವೆ, ಮೋಕ್ಷ ಕಾಲವು ಅದ್ವಿತೀಯ ಜ್ಞಾನ ಮಾತ್ರ ಉಳ್ಳದ್ದಲ್ಲ, ಕಾಲವಾದ್ದರಿಂದ ವರ್ತಮಾನ ಕಾಲದಂತೆ ಮೋಕ್ಷ ಕಾಲ ಅದ್ವಿತೀಯ ಜ್ಞಾನವಾನ್ನ ಭವತಿ ಕಾಲತ್ವಾತ್ ವರ್ತಮಾನ ಕಾಲವತ. ನಮ್ಮ ಅನುಮಾನ ತಾನೆ, ಮೋಕ್ಷ ಕಾಲ ಅಂಥೇಳಿ ನಿಮಗೆ ಪಕ್ಷ ಮಾಡಲಿಕ್ಕೆ ಬರಲ್ಲ ಅಂದ ಪೂರ್ವ ಪಕ್ಷಿ ವಿಜ್ಞಾನವಾದಿಗಳು. ಯಾತಕ್ಕೆ, ಜ್ಞಾನ ಬಿಟ್ಟು ಇನ್ನೊಂದು ವಸ್ತುವೇ ಇಲ್ಲ ಅಂತ ಹೇಳೋ ನಮ್ಮ ಸಿದ್ಧಾಂತದಲ್ಲಿ ಜ್ಞಾನದಿಂದ ಭಿನ್ನವಾದ ಇನ್ನೊಂದು ಯಾವ ವಸ್ತುನೇ ಇಲ್ಲ ಅಂದ ಮೇಲೆ ಕಾಲವೂ ಇಲ್ಲ, ಕಾಲವೂ ಸುಳ್ಳು ಅಂದ ಮೇಲೆ ನೀವು ಕಾಲವನ್ನು ಪಕ್ಷ ಮಾಡಲಿಕ್ಕೆ ಹೇಗೆ ಬರ್ತದೆ? ಕಿಮ ಆಶ್ರಯ ಅನುಮಾನ ಪ್ರವೃತ್ತಿ. ಅಂದರೆ ಯಾವುದನ್ನು ಆಶ್ರಯಿಸಿಕೊಂಡು ನೀವು ಅನುಮಾನ ಮಾಡ್ತಾ ಇದ್ದೀರಿ? ಈಗ ಪರ್ವತೋ ಅಗ್ನಿಮಾನ್ ಧೂಮಾತ್ ಅಂತ ಅನುಮಾನ ಮಾಡಬೇಕು. ಪರ್ವತ ಅಂಬೋ ಪಕ್ಷನೇ ಇಲ್ಲ ಅಂದರೆ ಯಾವ ಪಕ್ಷದಲ್ಲಿ ನೀವು ಅಗ್ನಿಯನ್ನು ಸಾಧನೆ ಮಾಡ್ತೀರಿ? ಕಿಮಾಶ್ರಯ ಅನುಮಾನ ಪ್ರವೃತ್ತಿ, ಯಾವುದನ್ನು ಆಶ್ರಯಿಸಿಕೊಂಡು ನೀವು ಅನುಮಾನವನ್ನು ಮಾಡ್ತಾ ಇದ್ದೀರಿ? ಅತಃ ಕಿಮ ಆಶ್ರಯ ಅನುಮಾನ ಪ್ರವೃತ್ತಿ, ಯಾವುದನ್ನು ಆಶ್ರಯಿಸಿಕೊಂಡು ನೀವು ಅನುಮಾನ ಮಾಡ್ತಾ ಇದ್ದೀರಿ? ಇತ್ಯತಃ ಆಹಾ ಯದಿ ಇತಿ. ಅದಕ್ಕೆ ಉತ್ತರ ಹೇಳಿದರು ಯದಿ ಇತಿ. ಹಂಗೆ ಉತ್ತರ ಹೇಳಿದ್ರೆ ಯದಿ ಇತಿ ನೋಡಿ,
अनुव्याख्यान श्लोक नोड़ी यदि कालोपि नेत्याह श्लोक है यदि कालोपि नेत्याह कदेति प्रश्न उत्तरम मुंदे श्लोक इदे इन्नु किं वक्षति यदावस्थां हेळि किं वक्षति यदावस्थां वदेच्छापक्षतां व्रजेत वदेच्छापक्षतां व्रजेत आचार्यंद्रु एन् केळिदे नीनु ಜ್ಞಾನದಿಂದ ಭಿನ್ನವಾದ ಯಾವ ವಸ್ತುನ ನಾನು ಒಪ್ಪಿಲ್ಲ ಅಂದಮೇಲೆ ಕಾಲವನ್ನು ನಾನು ಅನ್ನೋದೇ ಒಪ್ಪೋದೇ ಇಲ್ಲ ಕಾಲವನ್ನು ನಾನು ಒಪ್ಪೋದಿಲ್ಲ ಅಂದಮೇಲೆ ನೀವು ಕಾಲವೆಂಬ ಪಕ್ಷವನ್ನು ಇಟ್ಟುಕೊಂಡು ಹೇಗೆ ಅನುಮಾನ ಮಾಡ್ತೀರಿ ಅಂದ್ರೆ ಆಶ್ರಯ ಸಿದ್ಧಿ ಕಾಲವೆಂಬ ಪಕ್ಷವೇ ಇಲ್ಲ ಆಶ್ರಯ ಸಿದ್ಧಿ ದೋಷ ಯಾವುದನ್ನು ಆಶ್ರಯಿಸಿಕೊಂಡು ನೀವು ಅನುಮಾನವನ್ನು ಮಾಡ್ತಾ ಇದ್ದೀರಿ ಅಂತ ಅವರು ಪ್ರಶ್ನೆ ಕೇಳಿದ್ರೆ ಯದಿ ಕಾಲೋಪಿ ನೇತ್ಯಾಹ ಆಚಾರ್ಯರಂದ್ರು ಒಂದು ವೇಳೆ ನೀನು ನಾನು ಕಾಲವನ್ನೂ ಒಪ್ಪೋದಿಲ್ಲ ಅಂತಂದರೆ ಆವಾಗ ಕದಾ ಇತಿ ಪ್ರಶ್ನ ಕಿಂ ಉತ್ತರಂ ವಕ್ಷತಿ ಕಾಲವನ್ನು ಒಪ್ಪೋದಿಲ್ಲ ಅಂದ್ರೆ ಯಾವಾಗ ಕಾಲ ಒಪ್ಪೋದಿಲ್ಲ ಅಂತ ನಾವು ಪ್ರಶ್ನೆ ಮಾಡ್ತೇವೆ ಜ್ಞಾನದಿಂದ ಭಿನ್ನವಾದ ಯಾವ ವಸ್ತುನೂ ನಾನು ಒಪ್ಪೋದಿಲ್ಲ ಜ್ಞಾನದಿಂದ ಭಿನ್ನವಾದ ಯಾವ ವಸ್ತುನೂ ಒಪ್ಪೋದಿಲ್ಲ ಅಂದ್ರೆ ಕಾಲವನ್ನೂ ಒಪ್ಪೋದಿಲ್ಲ ಕಾಲಾಭಾವವನ್ನು ಹೇಳುತ್ತೇನೆ ಅಂದಿ ಯಾವ ಕಾಲದಲ್ಲಿ ಕಾಲಾಭಾವ ಹೇಳುತ್ತಿ ಕಾಲೋ ನಾಸ್ತಿ ಇತಿ ಕದಾ ಉಚ್ಯತೆ ತ್ವಯ ಅಂತ ಅರ್ಥ ಕಾಲ ಇಲ್ಲ ಯಾವ ಕಾಲದಲ್ಲಿ ಕಾಲ ಇಲ್ಲಪ್ಪ ಅಂತ ನಾವು ಪ್ರಶ್ನೆ ಮಾಡ್ತೇವೆ ಆವಾಗ ಕಿಂ ಉತ್ತರಂ ವಕ್ಷತಿ ಏನು ಉತ್ತರ ಹೇಳ್ತಾನ ಅವನು ಅಂಬ ಮಾತನ್ನ ಅಲ್ಲಿ ತಿಳಿಸಿ ಕೊಡ್ತಾ ಇದ್ದಾರೆ ಹೀಗೆ ಹೇಳಿದ್ರೆ ಏನು ಉತ್ತರ ಹೇಳ್ತಾನೆ ಇದು ಶ್ಲೋಕಾರ್ಥ ಇದಕ್ಕೆ ಟೀಕಾಕೃತ್ಪಾದರೆ ವ್ಯಾಖ್ಯಾನ ನೋಡಿ ಆಹಾ ಆಹಾ ಅಂದ್ರೆ ವಿಜ್ಞಾನವಾದಿ ಅಂತ ಅರ್ಥ ವಿಜ್ಞಾನವಾದಿ ಆಹ ವಿಜ್ಞಾನವಾದಿ ವಿಜ್ಞಾನವಾದಿಗಳು ಹಿಂಗೆ ಹೇಳ್ತಾ ಇದ್ದಾರೆ ಏನು ತದಾ ಕಾಲೋ ನ ಇತಿ ಪ್ರಶ್ನೆ ಪರೇಣ ಕೃತೆ ಈಗ ನೋಡಿ ಈಗ ಕಾಲವೇ ಇಲ್ಲ ಜ್ಞಾನದಿಂದ ಭಿನ್ನವಾದ ಯಾವ ವಸ್ತುನೂ ಇಲ್ಲ ಅಂದ್ರೆ ಕಾಲವೆಂಬ ವಸ್ತುನೂ ಇಲ್ಲ ಅನ್ನೋದಾದರೆ ಕಾಲ ಇಲ್ಲ ಅಂದ್ರೆ ಕದಾ ಕಾಲೋನ ಅಂತ ನಾವು ಪ್ರಶ್ನೆ ಮಾಡ್ತೇವೆ ಅಂದ್ರು ಟೀಕಾಕೃತ್ಪಾದರು ಕಾಲ ಇಲ್ಲ ಅಂತ ಇದ್ದಿ ಯಾವಾಗ ಕಾಲ ಇಲ್ಲ ಹೇಳು ಇತಿ ಪ್ರಶ್ನೆ ಪರೇಣ ಕೃತೆ ಸತಿ ಅಷ್ಟರ್ಥ ತದಾ ಅಂದ್ರೆ ಕಾಲವೇ ಇಲ್ಲ ಅಂತ ವಿಜ್ಞಾನವಾದಿ ಅಂದ್ರೆ ಕದಾ ಕಾಲೋನ ಯಾವಾಗ ಕಾಲ ಇಲ್ಲ ಅಂತಿ ಇತಿ ಪ್ರಶ್ನೆ ಪರೇಣ ಕೃತೆ ಸತಿ ಹೀಗೆ ಪರಕೀಯರು ನಿನ್ನನ್ನು ಕುರಿತು ಪ್ರಶ್ನೆ ಮಾಡಿದ ಕಿಂ ಉತ್ತರಂ ಅಸೌ ವಕ್ಷತಿ ನೀ ಏನು ಉತ್ತರ ಹೇಳ್ತಾ ಇದ್ದೀಯಪ್ಪ ಅಂತ ಆಚಾರ್ಯರು ಅನುವ್ಯಾಖ್ಯಾನದಲ್ಲಿ ಪ್ರಶ್ನೆ ಮಾಡಿದರು ಯದಿ ಕಾಲೋಪಿ ನೇತ್ಯಾಹ ಕದೇತಿ ಪ್ರಶ್ನ ಉತ್ತರಂ ಕಿಂ ವಕ್ಷತಿ ಆಚಾರ್ಯರ ಶ್ಲೋಕಕ್ಕೆ ಟೀಕಾಗುತ್ತಪ್ಪಾದರು ಬಹಳ ಸುಂದರವಾಗಿ ವ್ಯಾಖ್ಯಾನವನ್ನು ಮಾಡಿದರು ಜ್ಞಾನದಿಂದ ಭಿನ್ನವಾದ ಯಾವ ವಸ್ತುನೂ ಇಲ್ಲ ಕಾಲವೆಂಬ ವಸ್ತುನೂ ಇಲ್ಲ ಕಾಲ ಅಂಬೋದು ಇಲ್ಲ ಅಂತ ಯಾವ ಕಾಲದಲ್ಲಿ ನೀ ಹೇಳ್ತೀಯಪ್ಪ ಅಂತ ನಾವು ಪ್ರಶ್ನೆ ಮಾಡಿದಾಗ ನೀ ಏನು ಉತ್ತರ ಹೇಳ್ತೀಯಪ್ಪ ಯಾವ ಉತ್ತರ ಹೇಳಲಿಕ್ಕೆ ಸಾಧ್ಯ ನನಗೆ ಯಾವ ಉತ್ತರ ಹೇಳಲಿಕ್ಕೂ ಬರೋದಿಲ್ಲ ಬೇಡ ಬೇಡ ಅಂದ್ರೆ ಕಾಲಾಭಾವವನ್ನು ಹೇಳ್ತಾ ಇದ್ದೀನಿ ಕಾಲ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಇಂತಹ ಸಂದರ್ಭದಲ್ಲಿ ಕಾಲ ಇಲ್ಲ ಅಂತ ಯಾತ ಕೇಳು ಒಟ್ಟು ಕಾಲ ಇಲ್ಲ ಅಂತ ಅಷ್ಟೇ ಹೇಳ್ತೇನೆ ಅಂದ್ರೆ ಟೀಕರೇ ಅಂದ್ರು ನಿರಧಿಕರಣಕಸ್ಯ ಅಭಾವಸ್ಯ ನಿರೂಪಯಿತು ಅಶಕ್ಯತ್ವ ಒಂದು ನಿಯಮ ಇದೆ ಅಧಿಕರಣ ಇಲ್ಲದೇನೆ ಯಾವ ಅಭಾವವನ್ನು ಹೇಳಲಿಕ್ಕೆ ಬರಲ್ಲ ನಿರಧಿಕರಣಕವಾದ ಅಭಾವವನ್ನ ನಿರೂಪಣ ಮಾಡಲಿಕ್ಕೆ ಸಾಧ್ಯವಿಲ್ಲ ಈಗ ನೋಡಿ ಸುಮ್ಮನೆ ಇಲ್ಲಿ ಘಟಾಭಾವ ಇದೆ ಅಲ್ಲಿ ಪಟಾಭಾವ ಇದೆ ನನ್ನಲ್ಲಿ ಜ್ಞಾನಾಭಾವ ಇದೆ ಯಾವುದೇ ಅಭಾವ ಹೇಳಬೇಕಾದ್ರೆ ಒಂದು ಅಭಾವಕ್ಕೆ ಒಂದು ಅಧಿಕರಣ ಬೇಕು ಕೇವಲ ಘಟಾಭಾವ ಹೇಳ್ತೇನೆ ಅಂದ್ರೆ ಎಲ್ಲಿ ಹೇಳ್ತಿ ಘಟಾಭಾವ ಭೂಮಿಯಲ್ಲಿಯೋ ಆಕಾಶದಲ್ಲಿಯೋ ನೀರಿನಲ್ಲಿಯೋ ಘಟಾಭಾವಕ್ಕೆ ಅಧಿಕರಣವಾದ ಒಂದು ವಸ್ತು ಬೇಕು ತಾನೆ ಯಾವುದೇ ಅಭಾವ ಹೇಳಬೇಕಾದ್ರೂ ಅಧಿಕರಣ ಇಲ್ಲದೇನೆ ಅಭಾವ ಹೇಳಲಿಕ್ಕೆ ಬರಲ್ಲ ಅಭಾವವನ್ನು ನಿರೂಪಣೆ ಮಾಡ್ಲಿಕ್ಕೆ ಬರಲ್ಲ ಇದು ನಿಯಮ ನಿರಧಿಕರಣಕಸ್ಯ ಅಭಾವಸ್ಯ ನಿರೂಪಯಿತು ಅಶಕ್ಯತ್ವ ಟೀಕಾಗುತ್ತಪ್ಪ ಅದರ ಮಾತು ನೋಡಿ ಅಧಿಕರಣ ಇಲ್ಲದೇನೆ ಯಾವ ಅಭಾವವನ್ನು ಕೂಡ ಎಲ್ಲಿಯೂ ಕೂಡ ಹೇಳಲಿಕ್ಕೆ ಬರೋದಿಲ್ಲ
ನಿರೂಪಣೆ ಮಾಡ್ಲಿಕ್ಕೆ ಬರೋದಿಲ್ಲ. ಆದ್ದರಿಂದ ಕಾಲೋನ ಇತ್ತೇತದಪಿ, ಕಾಲ ಇಲ್ಲ ಅಂತ ಇದ್ದಿ ಅಂದ್ರೆ ಕಾಲಾಭಾವವನ್ನು ಹೇಳ್ತಾ ಇದ್ದಿ. ನಾವು ಕೇಳ್ತೇವೆ ಯಾವ ಕಾಲದಲ್ಲಿ ಕಾಲಾಭಾವ ಹೇಳ್ತಾ ಇದ್ದಿ ಅಂತ ಪ್ರಶ್ನೆ. ಕಾಲೋನ ಇತ್ತೇತದಪಿ ದುರ್ನಿರೂಪಮಾಪದ್ಧೇತ ಇತ್ಯರ್ಥ. ಕಾಲೋನ ಅಂಬೋದನ್ನ ಯಾವ ಕಾಲದಲ್ಲಿ ಕಾಲ ಇಲ್ಲ ಅಂತಿ ಅಂತ ನಾವು ಪ್ರಶ್ನೆ ಮಾಡಿದಾಗ ನಿನಗೆ ಇದನ್ನು ನಿರೂಪಣೆ ಮಾಡಲಿಕ್ಕೆ ಬರಲ್ಲ. ದುರ್ನಿರೂಪಮ ಆಪದ್ದೇತ, ಇದು ಅತ್ಯಂತ ನಿರೂಪಣೆ ಮಾಡಲಿಕ್ಕೆ ನಿಮಗೆ ಅಶಕ್ಯವಾಗಿರತಕ್ಕಂಥದ್ದು. ಕಾಲೋನ ಇತ್ತೇತದಪಿ, ಕಾಲ ಇಲ್ಲ ಅಂಬೋ ನೀ ಹೇಳುವ ಮಾತು ದುರ್ನಿರೂಪಂ, ದುರ್ನಿರೂಪಂ ಭವತಿ ಇತ್ಯಾಪದ್ದೇತ, ದುರ್ನಿರೂಪವಾಗುತ್ತದೆ ಹೇಳಲಿಕ್ಕೆ ಬರೋದಿಲ್ಲ ಅಂತ ಅಭಿಪ್ರಾಯ. ಆದ್ದರಿಂದ ಜ್ಞಾನ ಇಲ್ಲ ಅಂತ, ಜ್ಞಾನ ಬಿಟ್ಟು ಅಂದರೆ ಜ್ಞಾನಾತಿರಿಕ್ತವಾದ ಯಾವ ವಸ್ತುನೂ ಇಲ್ಲ, ಕಾಲವೂ ಇಲ್ಲ ಅಂತಂದ್ರೆ ಯಾವ ಕಾಲದಲ್ಲಿ ಕಾಲ ಇಲ್ಲ ಅಂತ ನಾವು ಕೇಳಿದಾಗ ನಿನಗೆ ಉತ್ತರ ಹೇಳಲಿಕ್ಕೆ ಬರಲ್ಲ ಅಂತ ಅಭಿಪ್ರಾಯ. ಇದಾದ ಮೇಲೆ ಆ ವಿಜ್ಞಾನವಾದಿಗಳು ಅಂದ್ರು ಹಂಗಲ್ರಿ ನೋಡ್ರಿ, ಕಾಲ ಇಲ್ಲ ಅಂತ ಹೇಳ್ಬೋದು, ಕಾಲಾಭಾವನ ಹೇಳ್ಬೋದು. ಕಾಲಾಭಾವ ಹೇಳಬೇಕಾದ್ರೆ ಯಾವ ಕಾಲದಲ್ಲಿ ಕಾಲಾಭಾವಕ್ಕೆ ಅಧಿಕರಣ ಬೇಕಲ್ಲಪ್ಪ ಅಂತ ನಾವು ಕೇಳಿದ್ರೆ, ಇಲ್ರಿ ಕಾಲಾಭಾವಕ್ಕೆ ಅಧಿಕರಣ ಅಂದ್ರೆ ಮೋಕ್ಷಾವಸ್ಥಾನೇ ಅಧಿಕರಣ ಅಂದವನು. ಮೋಕ್ಷಾವಸ್ಥಾಯಾಂ ಕಾಲೋನ ಇತ್ಯುತ್ತರಂ ವಕ್ಷಾಮಿ. ವಿಜ್ಞಾನವಾದಿಗಳು ಮತ್ತೆ ಅನುಭವದ ಹೀಗೆ, ಮೋಕ್ಷಾವಸ್ಥೆಯಲ್ಲಿ ಕಾಲ ಇಲ್ಲ ಅಂತ ನಾ ಹೇಳ್ತೇನೆ. ಅಂದ್ರೆ ಈ ಸಂಸಾರಾವಸ್ಥೆಯಲ್ಲಿ ಕಲ್ಪಿತವಾದ ಕಾಲ ಇರಬಹುದು, ವಸ್ತುತಃ ಅಲ್ಲಿಯೂ ಯಥಾರ್ಥವಾದ ಕಾಲ ಇಲ್ಲವೇ ಇಲ್ಲ. ಕಲ್ಪಿತವಾದ, ಅಜ್ಞಾನ ಕಲ್ಪಿತವಾದ ಕಾಲ ಸಂಸಾರಾವಸ್ಥೆಯಲ್ಲಿ ಇದೆ ಅದೂ ಕೂಡ. ಒಟ್ಟು ಮೋಕ್ಷಾವಸ್ಥೆಯಲ್ಲಿ ಕಾಲ ಇರೋದಿಲ್ಲ, ಜ್ಞಾನ ಮಾತ್ರ ಇರುತ್ತದೆ ಅಂತ ನಾ ಹೇಳಬಹುದಲ್ಲ. ನೋಡಿ, ಮೋಕ್ಷಾವಸ್ಥಾಯಾಂ ಕಾಲೋನ ಇತ್ಯುತ್ತರಂ ವಕ್ಷಾಮಿ. ಮೋಕ್ಷಾವಸ್ಥೆಯಲ್ಲಿ ಕಾಲ ಇರೋದಿಲ್ಲ ಅಂತ ನಾನು ಉತ್ತರ ಹೇಳಬಹುದಲ್ಲ ಅಂದರೆ, ಇತ್ಯಾಶಂಕ್ಯ ಆಹಾ, ಈ ರೀತಿ ಶಂಕೆ ಬಂದರೆ ಆಚಾರ್ಯ ಉತ್ತರ ಕೊಟ್ಟರು, ಯದೇತಿ ವಕ್ಷತಿ, ಅಲ್ಲಿ ಹೇಳಿದರು ಕಿಂ ವಕ್ಷತಿ ಯದಾವಸ್ಥಾ ವದೇತ್ ಸಾ ಪಕ್ಷತಾಂ ರಜೇತ್. ಅಂದರೆ ಕಾಲಾಭಾವಕ್ಕೆ ಅಧಿಕರಣವಾದ ಒಂದು ಕಾಲ ಅವಸ್ಥಾ ಅಂದ್ರೆ ಮೋಕ್ಷಾವಸ್ಥಾ ಅಂತನಿ ಅನ್ನೋದಾದರೆ, ಯದಾ ಅವಸ್ಥಾಂ ವದೇತ, ಹಾಗಾದ್ರೆ ಕಾಲಾಭಾವಕ್ಕೆ ಅಧಿಕರಣವಾದದ್ದು ಯಾವುದು? ಕೇವಲ ಅಭಾವ, ಅಧಿಕರಣ ಇಲ್ಲದ ಅಭಾವ ಹೇಳಲಿಕ್ಕೆ ಬರಲ್ಲ ಅಂತ ನಾವು ಅಂದಿವಿ. ಅದಕ್ಕೆ ನೀ ಏನು ಮಾಡಬೇಕು? ಕಾಲಾಭಾವಕ್ಕೆ ಅಧಿಕರಣ ಅಂದ್ರೆ ಮೋಕ್ಷಾವಸ್ಥಾನೇ ಅಧಿಕರಣ ಅಂತ ಅನ್ನೋದಾದರೆ, ಯದಾ ಅವಸ್ಥಾಂ ವದೇತ್, ಯಾವ ಮೋಕ್ಷಾವಸ್ಥೆಯನ್ನ ನೀನು ಕಾಲಾಭಾವಕ್ಕೆ ಅಧಿಕರಣ ಅಂತೀಯೋ, ಸಾ ಪಕ್ಷ ತಾಮ್ರಜೇತ್, ಅದೇ ನಮ್ಮ ಅನುಮಾನದಲ್ಲಿ ಪಕ್ಷವಾಗುತ್ತದೆ. ಪೂರ್ವ ಪಕ್ಷಗಳು ನಮಗೂ ಪ್ರಶ್ನೆ ಮಾಡಿದ್ರು, ನಾನು ಕಾಲವನ್ನೇ ಒಪ್ಪೋದಿಲ್ಲ ಅಂದ ಮೇಲೆ ಮೋಕ್ಷ ಕಾಲ ಅಂತ ನಿಮಗೆ ಪಕ್ಷ ಮಾಡಲಿಕ್ಕೆ ಬರಲ್ಲ ಅಂತ ಅವನಂದಿದ್ದ. ಅದಕ್ಕೆ ನಾವು ಕೇಳಿದ್ವಿ, ಕಾಲ ಒಪ್ಪಲ್ಲ ಅಂದ್ರೆ ಯಾವ ಕಾಲದಲ್ಲಿ ಕಾಲ ಒಪ್ಪಲ್ಲಪ್ಪ? ಏ ಮೋಕ್ಷಾವಸ್ಥೆಯಲ್ಲಿ ಕಾಲ ಇಲ್ಲ ಅಂತ ಹೇಳ್ತೇನೆ ಅಂತಂದ. ಹಾಗಾದ್ರೆ ನಾವೇನಂದಿವಿ, ಮೋಕ್ಷಾವಸ್ಥಾ ಅದ್ವಿತೀಯ ಜ್ಞಾನ ಉಳ್ಳದ್ದು ಮಾತ್ರ ಅಲ್ಲ, ಕಾಲವಾದ್ದರಿಂದ ವರ್ತಮಾನ ಕಾಲದಂತೆ ನಾವು ಹೀಗೆ ಪಕ್ಷ ಮಾಡ್ತೇವೆ. ಅಂದರೆ ಕಾಲಾಭಾವಕ್ಕೆ, ಯಾವ ಕಾಲದಲ್ಲಿ ಕಾಲ ಇಲ್ಲ ಅಂತ ನಾವು ಕೇಳಿದ ಪ್ರಶ್ನೆಗೆ, ಕಾಲಾಭಾವಕ್ಕೆ ಅಧಿಕರಣವಾದದ್ದು ಮೋಕ್ಷಾವಸ್ಥಾ ಅಂತನಿ ಅನ್ನೋದಾದರೆ, ಅಂತಹ ಮೋಕ್ಷಾವಸ್ಥಾನೇ ನಮ್ಮ ಅನುಮಾನದಲ್ಲಿ ಪಕ್ಷವಾಗುತ್ತದೆ ಅಂತ ನಾವಂತೀವಿ. ವಾಕ್ಯ ನೋಡಿ, ಯದಾವಸ್ಥಾಂ ವದೇತ್, ಯಾವ ಮೋಕ್ಷಾವಸ್ಥೆಯನ್ನ ಕಾಲಾಭಾವಕ್ಕೆ ಅಧಿಕರಣ ಅಂತನಿ ಅಂತೀಯೋ, ಸಾ ಅಂತ ಮೋಕ್ಷಾವಸ್ಥಾನೇ ಪಕ್ಷತಾಂ ರಜೇತ್, ನಮ್ಮ ಅನುಮಾನದಲ್ಲಿ ಪಕ್ಷ ಅಂತ ಆಗುತ್ತದೆ ಅಂತ ಶ್ಲೋಕ ಅರ್ಥ. ಟೀಕಾರ ವಿವರಣೆ ಬರೀತಾರೆ, ವದೇತ್ ಅಂದ್ರೆ ಕಾಲಾಭಾವಾಧಿಕರಣತ್ವೇನ ಇತಿ ಶೇಷ, ಕಾಲಾಭಾವಕ್ಕೆ ಅಧಿಕರಣವಾದದ್ದು ಮೋಕ್ಷಾವಸ್ಥಾ ಅಂತನಿ ಅನ್ನೋದಾದರೆ, ತರ್ಹಿ ಸಾ ಮೋಕ್ಷಾವಸ್ಥಾ ಪೂರ್ವಾನುಮಾನೇ ಪಕ್ಷತಾಂ ರಜೇತ, ಕಾಲಾಭಾವಕ್ಕೆ ಅಧಿಕರಣವಾಗಿ ನೀನು ಹೇಳುವ ಮೋಕ್ಷಾವಸ್ಥಾನೇ ನಮ್ಮ ಹಿಂದಿನ ಅನುಮಾನದಲ್ಲಿ ಪಕ್ಷ, ಪಕ್ಷ ಅಂತ ಆಗುತ್ತದೆ ಅಂತ ಅಭಿಪ್ರಾಯ. ಇಲ್ಲಿ ಪಕ್ಷತಾಂ ರಜೇತ್, ಪಕ್ಷ ಪಕ್ಷ ಅಂದ್ರೆ ತದೇಕದೇಶವಾದ, ಪಕ್ಷದ ಏಕದೇಶವಾದ ಧರ್ಮಿಯನ್ನು ಸ್ವೀಕಾರ ಮಾಡಬೇಕು.
पक्ष शब्देना तदेकदेशो धर्मी लक्ष्यते। इदन्ना शेष वाक्यार्थ चंद्रिकाकार पांड्रंगी केशवाचार्यरु बरीता इद्दार नोडी। येनु अंद्रे पक्षद लक्षण येनु गोत्ता सामान्यवागी साध्य धर्म विशिष्ट धर्मीवान पक्ष अंत करीते साध्य धर्म विशिष्ट धर्म वाचको पक्ष साध्य धर्म विशिष्ट धर्मी वाचक पक्ष साध्य धर्मदिंद विशिष्टवाद धर्मियन्न धर्मी अंद्र धर्मी आदद्दे पक्ष अंत अभिप्राय अंद्र पक्षदल्लि एरडु भाग इदे नेनपिट्टुकोळ्ळि साध्य धर्म ओंदु धर्मी भाग ओंदु साध्य धर्म विशिष्ट धर्मीवान पक्ष पूर्ण पक्षद लक्षण हागाद्रे इल्लि ನೀನು ಕಾಲಭಾವಕ್ಕೆ ಅಧಿಕರಣವಾದ ಯಾವ ಮೋಕ್ಷಾವಸ್ಥೆಯನ್ನು ಹೇಳ್ತಾ ಇದ್ದೀಯೋ ಆ ಮೋಕ್ಷಾವಸ್ಥಾನೇ ನಮ್ಮ ಹಿಂದಿನ ಅನುಮಾನದಲ್ಲಿ ಪಕ್ಷವಾಗುತ್ತದೆ ಪಕ್ಷವಾಗುತ್ತದೆ ಅರ್ಥ ಏನು ಪಕ್ಷದ ಏಕದೇಶವಾದ ಧರ್ಮಿ ಆಗುತ್ತದೆ ಅಂತ ಅರ್ಥ ಯಾಕಂದ್ರೆ ಪಕ್ಷದ ಏಕದೇಶವಾದ ಸಾಧ್ಯ ಧರ್ಮ ಅಂತ ತಗೋಬೇಡ್ರಿ ಧರ್ಮಿ ತಗೋಬೇಕಿಲ್ಲಿ ಅಂದ್ರೆ ಸಾಧ್ಯ ಧರ್ಮ ವಿಶಿಷ್ಟ ಧರ್ಮಿ ಪಕ್ಷದ ಏಕದೇಶ ಅದು ಪಕ್ಷ ಶಬ್ದೇನು ಸ್ವೀಕಾರ ಮಾಡಬೇಕು ಪಕ್ಷ ಶಬ್ದೇನ ತದೇಕದೇಶೋ ಧರ್ಮೀ ಲಕ್ಷ್ಯತೆ ಆ ಪಕ್ಷದ ಏಕದೇಶವಾದ ಧರ್ಮಿಯನ್ನು ನಾವು ಸ್ವೀಕಾರ ಮಾಡ್ತೇವೆ ಪಕ್ಷ ಶಬ್ದೇನ ತದೇಕದೇಶೋ ಧರ್ಮೀ ಲಕ್ಷ್ಯತೆ ಆಮೇಲೆ ಮೋಕ್ಷಾವಸ್ಥಾ ನ ಕೇವಲ ಜ್ಞಾನವತಿ ಇತಿ ಪ್ರತಿಜ್ಞಾಸ್ಯತೆ ಇತ್ಯರ್ಥ ಅಂದ್ರೆ ಏನ ಅಭಿಪ್ರಾಯ ಕಿಂ ವಕ್ಷ್ಯತಿ ಯದಾವಸ್ಥಾ ವದೇತ್ಸಾ ಪಕ್ಷತಾಂ ವ್ರಜೇತ್ ಅಂದ್ರೆ ಅರ್ಥ ಏನು ಕಾಲಾಭಾವಕ್ಕೆ ಅಧಿಕರಣವಾದ ನೀನು ಹೇಳುವ ಮೋಕ್ಷಾವಸ್ಥಾನೇ ಕೇವಲ ಅದ್ವಿತೀಯವಾದ ಜ್ಞಾನ ಉಳ್ಳದ್ದಲ್ಲ ಅಂತ ನಮ್ಮ ಪ್ರತಿಜ್ಞೆ ಆಯಿತು ಅಂದ್ರೆ ಮೋಕ್ಷಾವಸ್ಥಾ ನ ಕೇವಲ ಜ್ಞಾನವತಿ ಅಂತ ನಮ್ಮ ಅನುಮಾನವಾಯಿತು ಪ್ರತಿಜ್ಞಾ ಸಿದ್ಧವಾಯಿತು ಅಂತ ಮೋಕ್ಷಾವಸ್ಥಾನೇ ಪಕ್ಷ ನ ಕೇವಲ ಜ್ಞಾನವತಿ ಎಂಬುದು ಸಾಧ್ಯ ಕಾಲತ್ವಾತ್ ಹೇತು ವರ್ತಮಾನ ಕಾಲವತ ಅಂಬುದು ದೃಷ್ಟಾಂತ ಇಷ್ಟ ಆಯ್ತು ಅದಕ್ಕೆ ಅವರಂದ್ರು ಏವಂತರಿಹಿ ಕಾಲತ್ವಾದಿತಿ ಹೇತು ಸ್ವರೂಪ ಸಿದ್ಧ ಸ್ಯಾತ್ ನಮಗೆ ಅವರು ಆಕ್ಷೇಪ ಮಾಡಿದ್ರು ಮೋಕ್ಷಾವಸ್ಥಾನೇ ನೀವು ಪಕ್ಷಾಂತ ಮಾಡೋದಾದರೆ ಪಕ್ಷ ಮೋಕ್ಷಾವಸ್ಥ ಹೇತು ಯಾವುದು ಕಾಲತ್ವಾತ್ ಮೋಕ್ಷಾವಸ್ಥಾ ನ ಕೇವಲ ಜ್ಞಾನವತಿ ಕಾಲತ್ವಾತ್ ವರ್ತಮಾನ ಕಾಲವತ ನೋಡಿ ಕಾಲತ್ವ ಎಂಬ ಹೇತು ಮೋಕ್ಷಾವಸ್ಥೆಯಲ್ಲಿ ಯಾಕೆ ಬರುತ್ತದೆ ಕಾಲತ್ವ ಕಾಲದಲ್ಲಿ ಬರುತ್ತದೆ ಮೋಕ್ಷಾವಸ್ಥಾದಲ್ಲಿ ಅವಸ್ಥಾತ್ವ ಎಂಬ ಧರ್ಮ ಬರುತ್ತದೆ ಕಾಲತ್ವ ಎಂಬ ಹೇತು ಬರೋದಿಲ್ಲಲ್ಲ ಕಾಲತ್ವ ಎಂಬ ಹೇತು ಸ್ವರೂಪಾಸಿದ್ಧವಾಯಿತು ಪಕ್ಷದಲ್ಲಿ ಹೇತು ಬರದೆ ಹೋದ್ರೆ ಸ್ವರೂಪಾಸಿದ್ಧಿ ಅಂತ ಕರೀತಾರೆ ಶಬ್ದ ನಿತ್ಯ ಚಾಕ್ಷುಷತ್ವಾತ್ ಅಂತ ಮಾಡಿದ್ರೆ ಸ್ವರೂಪಾಸಿದ್ಧಿ ಚಾಕ್ಷುಷತ್ವ ಅಂದ್ರೆ ರೂಪವೇದ್ಯತ್ವ ಅಭಿಪ್ರಾಯ ಅಂದ್ರೆ ನೋಡಿ ಶ್ರೋತ್ರಿಯತ್ವ ಬರುತ್ತದೆ ಶಬ್ದದಲ್ಲಿ ಆದರೆ ಚಾಕ್ಷುಷತ್ವ ಚಾಕ್ಷುಷತ್ವ ರೂಪದಲ್ಲಿ ಬರುತ್ತದೆ ಶಬ್ದ ನಿತ್ಯ ಚಾಕ್ಷುಷತ್ವ ಅಂತ ಅನುಮಾನ ಮಾಡಿದ್ರೆ ಚಾಕ್ಷುಷತ್ವ ಎಂಬ ಹೇತು ಶಬ್ದದಲ್ಲಿ ಬರೋದಿಲ್ಲ ಗೊತ್ತಾಯ್ತೋ ಇಲ್ಲ ಹಾಗೆ ಇಲ್ಲಿಯೂ ಕೂಡ ಮೋಕ್ಷಾವಸ್ಥಾ ಕೇವಲ ಜ್ಞಾನ ಉಳ್ಳದ್ದಲ್ಲ ಕಾಲವಾದ್ದರಿಂದ ಅಂತ ನೀವು ಅನುಮಾನ ಮಾಡಿದರೆ ಏವಂ ತರ್ಹಿ ಕಾಲತ್ವಾದಿತಿ ಹೇತು ಸ್ವರೂಪಾಸಿದ್ಧ ಸ್ಯಾತ್ ಕಾಲತ್ವಾತ್ ಎಂಬ ಹೇತು ಪಕ್ಷದಲ್ಲಿ ಬರಲಿಲ್ಲ ಸ್ವರೂಪಾಸಿದ್ಧಿ ಎಂಬ ದೋಷವಂತಲ್ಲ ಇತ್ಯತಃ ಆಹಾ ಆಗ ಆಚಾರ್ಯ ಉತ್ತರ ಕೊಟ್ಟರು ಮತ್ತೆ ಅವಸ್ಥಾತ್ವಾದಿತಿ ಶ್ಲೋಕಾನ್ನಿ ಅರ್ಥ ಹೇಳ್ತೇನೆ ಏನ ಅಭಿಪ್ರಾಯ ಅವಸ್ಥಾತ್ವಾದಿತಿ ಖೇವ ಹೇಳಿ ಅವಸ್ಥಾತ್ವಾದಿತಿ ಖೇವ ಮುಂದೆ ಶ್ಲೋಕ ಕಂಟಿನ್ಯೂ ಆಗುತ್ತದೆ ಹೇತು ಸಾಪಿ ಕದೇತಿ ಚ ಪೃಷ್ಠೇ ಕಾಲಶ್ಚ ಭಕ್ತವ್ಯೋ ನ ಕಾಲತ್ವಂ ತತೋ ಭವೇತ್ ಏನರ್ಥ ಕಾಲಾಭಾವಕ್ಕೆ ಅಧಿಕರಣವಾದದ್ದು ಮೋಕ್ಷಾವಸ್ಥಾ ಅಂತ ನೀ ಹೇಳೋದಾದ್ರೆ ಆ ಮೋಕ್ಷಾವಸ್ಥಾವನ್ನೇ ನಾವು ಪಕ್ಷ ಮಾಡುತ್ತೇವೆ ಅಂತ ನಾವಂದಾಗ ನೀನು ಮೋಕ್ಷಾವಸ್ಥಾ ಪಕ್ಷ ಆದ ಮೇಲೆ ಕಾಲತ್ವ ಎಂಬ ಹೇತು ಈ ಮೋಕ್ಷಾವಸ್ಥಾ ಎಂಬ ಪಕ್ಷದಲ್ಲಿ ಬರೋದಿಲ್ಲಲ್ರಿ
ಕಾಲತ್ವ ಎಂಬ ಹೇತು ಸ್ವರೂಪ ಸಿದ್ಧವಾಯಿತು ಅಂತನಿ ದೋಷ ಕೊಡೋದಾದರೆ ಅವಸ್ಥಾತ್ವಾದಿತಿ ಖೇವ ಹೇತು ಮೋಕ್ಷಾವಸ್ಥಾ ಪಕ್ಷ ಮಾಡಿವಿ ತಾನೆ. ಹೇತುನೂ ಕೂಡ ಕಾಲತ್ವ ಅಂಬೋದು ಮಾಡೋದೇ ಇಲ್ಲ ನಾವು. ಅವಸ್ಥಾತ್ವಾತ್ ವರ್ತಮಾನ ಅವಸ್ಥಾವತ ಹೀಗೇನೆ ಹೇತು ದೃಷ್ಟಾಂತಗಳನ್ನು ಮಾಡ್ತೇವೆ ನೋಡಿ. ಯದಾ ಅವಸ್ಥಾ ಪಕ್ಷೀಕ್ರಿಯತೆ ತದಾ ಅವಸ್ಥಾತ್ವಾತ್ ಇತ್ತೇವ ಹಿ ಹೇತು ಉಚ್ಯತೆ. ನೀ ಹೇಳಿದಂಗೇನೆ ಮೋಕ್ಷಾವಸ್ಥಾ ಪಕ್ಷ ಮಾಡಿದಾಗ ಕಾಲತ್ವ ಹೇತು ಪಕ್ಷದಲ್ಲಿ ಬರಲ್ಲ ಅಂದ್ರೆ ಬಿಟ್ಬಿಡು, ಸ್ವರೂಪ ಸಿದ್ಧಿ ದೋಷ ಬರುತ್ತೆ. ಅದಕ್ಕೆ ನಾವು ಕಾಲತ್ವ ಅಂಬೋದನ್ನು ಹೇತು ಮಾಡೋದೇ ಇಲ್ಲ, ಅವಸ್ಥಾತ್ವಾತ್ ಅಂತ ಹೇತು ಮಾಡ್ತೇವೆ. ಅಂದ್ರೆ ಮೋಕ್ಷಾವಸ್ಥೆಯು ಕೇವಲ ಜ್ಞಾನ ಉಳ್ಳದ್ದು ಅನಬೇಡಿ, ಯಾಕೆ ಒಂದು ಅವಸ್ಥೆಯಾದ್ದರಿಂದ ವರ್ತಮಾನ ಅವಸ್ಥೆಯಂತೆ ಅಥವಾ ಸಂಸಾರಾವಸ್ಥಾವತ ಅಂತ ದೃಷ್ಟಾಂತ. ಅಂದ್ರೆ ಸಂಸಾರಾವಸ್ಥೆಯಲ್ಲಿ ಅವಸ್ಥಾತ್ವಾತ್ ಅದು ಒಂದು ಅವಸ್ಥ, ಸಂಸಾರಾವಸ್ಥೆಯಲ್ಲಿ ಅವಸ್ಥಾತ್ವಾತ್ ಹೇತು ಬರುತ್ತದೆ. ಅಲ್ಲಿ ಸಂಸಾರಾವಸ್ಥೆಯಲ್ಲಿ ಕೇವಲ ಜ್ಞಾನ ಉಂಟಾ? ಇಲ್ಲ, ಬೇರೆ ಪದಾರ್ಥಗಳು ಉಂಟು. ಹಾಗೆ ಮೋಕ್ಷಾವಸ್ಥಾದಲ್ಲಿಯೂ ಕೂಡ ಅವಸ್ಥಾತ್ವ ಎಂಬ ಹೇತು ಇರೋದ್ರಿಂದ ಆ ಮೋಕ್ಷಾವಸ್ಥಾನೂ ಕೂಡ ಕೇವಲ ಜ್ಞಾನ ಉಳ್ಳದ್ದಲ್ಲ. ಮೋಕ್ಷಾವಸ್ಥಾ ಅಂದ್ರೆ ಬೇರೆ ವಸ್ತುಗಳು ಉಂಟು ಅಲ್ಲಿ. ಕೇವಲ ಜ್ಞಾನ ಉಳ್ಳ ಅವಸ್ಥಾನೇ ಮೋಕ್ಷಾವಸ್ಥಾ ಅಂತ ನೀ ಅನಬೇಡ ಎಂಬ ಅಭಿಪ್ರಾಯವನ್ನ ಟೀಕಾಕೃತ್ಪಾದರು ಹೇಳ್ತಾ ಇದ್ದಾರೆ. ಯದಾ ಅವಸ್ಥಾ ಪಕ್ಷೀಕ್ರಿಯತೆ, ಅವಸ್ಥಾವನ್ನೇ ನಾವು ಪಕ್ಷ ಮಾಡಿದಾಗ ಅವಾಗ ಏನ್ ಮಾಡ್ತೇವೆ? ತದಾ ಅವಸ್ಥಾತ್ವಾದಿತ್ತೇವ ಹಿ ಹೇತು ಉಚ್ಯತೆ. ನ ಕಾಲತ್ವಾತ್, ಕಾಲತ್ವಾತ್ ಎಂಬ ಹೇತುವನ್ನ ಹೇಳೋದಿಲ್ಲ. ಇತ್ಯತಃ ನ ಉಕ್ತ ದೋಷ, ಆದ್ದರಿಂದ ನೀವು ಹೇಳಿರತಕ್ಕಂತಹ ದೋಷ ಸರ್ವಥ ನಮಗೆ ಬರಲಿಲ್ಲ ಅಂತ ನಾವಂತೇವೆ. ಹಾಗಾದ್ರೆ ಅವರಂದ್ರು ಏವಂ ಸಂಸಾರಾವಸ್ಥಾ ಏವ ದೃಷ್ಟಾಂತಿ ಕ್ರಿಯತೆ ಇತಿ ನ ದೃಷ್ಟಾಂತ ದೋಷೋಪಿ ಇತಿ ವಾಚ್ಯಂ. ಇನ್ನೊಂದು ಮಾತನ್ನು ಕೂಡ ಟೀಕಾಕೃತ್ಪಾದರು ಹೇಳ್ತಾ ಇದ್ದಾರೆ. ಕಾಲತ್ವಾತ್ ಎಂಬ ಹೇತು ಪಕ್ಷದಲ್ಲಿ ಬರಲ್ಲ, ಅದಕ್ಕೆ ಆ ಕಾಲತ್ವಾತ್ ಹೇತು ಮಾಡದೇನೆ ಅವಸ್ಥಾತ್ವಾತ್ ಅಂತ ಹೇತು ಮಾಡಿದರೆ ಸ್ವರೂಪ ಸಿದ್ಧಿ ದೋಷ ಪರಿಹಾರ ಆಯಿತು. ಆದರೆ ಮತ್ತೆ ಕೆಲವರು ಪ್ರಶ್ನೆ ಮಾಡಬಹುದು, ಅವಸ್ಥಾತ್ವಾತ್ ಅಂತ ಹೇತು ಮಾಡಿದಾಗ ದೃಷ್ಟಾಂತ ಏನು ಮಾಡಿದ್ದೀರಿ? ವರ್ತಮಾನ ಕಾಲವತ ಅಂತ ಹಿಂದಿನ ಅನುಮಾನದಲ್ಲಿ. ಕಾಲದಲ್ಲಿ ಅವಸ್ಥಾತ್ವ ಹೇತು ಬರೋದಿಲ್ಲಲ್ರೆ, ಸಾಧನ ವೈಕಲ್ಯ ಅಂತ ಕರೀತಾರೆ. ದೃಷ್ಟಾಂತದಲ್ಲಿ ಹೇತು ಬರದೇ ಹೋದರೆ ಯಾವ ದೋಷ? ಸಾಧನ ವೈಕಲ್ಯ. ಸಾಧನ ಅಂದ್ರೆ ಹೇತು, ಸಾಧನ ವೈಕಲ್ಯ. ದೃಷ್ಟಾಂತದಲ್ಲಿ ಹೇತು ಸಾಧ್ಯಗಳು ಎರಡೂ ಬರಬೇಕು. ಅವಸ್ಥಾತ್ವಾತ್ ಹೇತು, ಅವಸ್ಥಾತ್ವಾತ್ ಎಂಬ ಹೇತು ಮೋಕ್ಷಾವಸ್ಥಾ ಎಂಬ ಪಕ್ಷದಲ್ಲಿ ಬಂದರೂ ಕೂಡ ವರ್ತಮಾನ ಕಾಲವತ ಅಂತ ಹೇಳಿದ್ದೆ. ವರ್ತಮಾನ ಕಾಲದಲ್ಲಿ ಅವಸ್ಥಾತ್ವಾತ್ ಎಂಬುದು ಹೇತು ಬರೋದಿಲ್ಲ, ಸಾಧನ ವೈಕಲ್ಯ ದೋಷ ಬಂತಲ್ಲ ದೃಷ್ಟಾಂತಕ್ಕೆ ಅಂದ್ರೆ ನಾವೇನ್ ಮಾಡ್ತೇವೆ ಅವಾಗ? ಈ ದೃಷ್ಟಾಂತ ದೋಷ ಪರಿಹಾರಕ್ಕಾಗಿ ಅವಸ್ಥಾತ್ವಾತ್ ಅಂತ ಹೇತು ಮಾಡಿದಂತೆ ದೃಷ್ಟಾಂತವನ್ನು ಕೂಡ ವರ್ತಮಾನ ಕಾಲವತ ಅಂತ ದೃಷ್ಟಾಂತ ಮಾಡೋದಿಲ್ಲ, ಸಂಸಾರಾವಸ್ಥಾವತ ಅಂತ ದೃಷ್ಟಾಂತ ಮಾಡ್ತೇವೆ. ಅಂದ್ರೆ ಒಟ್ಟು ಅನುಮಾನದ ಅಭಿಪ್ರಾಯ ಏನಾಯ್ತು? ಮೋಕ್ಷಾವಸ್ಥಾ ನ ಕೇವಲ ಜ್ಞಾನವತಿ ಅವಸ್ಥಾತ್ವಾತ್ ಸಂಸಾರಾವಸ್ಥಾವತ, ಹೀಗೆ ಅನುಮಾನ ಮಾಡ್ತೇವೆ. ಮೋಕ್ಷಾವಸ್ಥೆಯು ವಿಜ್ಞಾನವಾದಿಗಳು ನೀವು ಹೇಳಿದಂತೆ ಕೇವಲ ಜ್ಞಾನ ಉಳ್ಳದ್ದು ಮಾತ್ರ ಅಲ್ಲ, ಒಂದು ಅವಸ್ಥೆ ಆದ್ದರಿಂದ ಅವಸ್ಥಾತ್ವಾತ ಸಂಸಾರಾವಸ್ಥೆಯಂತೆ, ಹೀಗೆ ಅನುಮಾನ ಮಾಡ್ತೇವೆ. ಆವಾಗ ಅವಸ್ಥಾತ್ವ ಎಂಬ ಹೇತು ಸಂಸಾರಾವಸ್ಥಾ ಅಂತ ದೃಷ್ಟಾಂತ ಮಾಡಿದ್ದೇವೆ, ದೃಷ್ಟಾಂತದಲ್ಲಿ ಹೇತು ಬರುತ್ತದೆ, ಸಾಧನ ವೈಕಲ್ಯ ಇಲ್ಲ. ಏವಂ ಸಂಸಾರಾವಸ್ಥಾ ಏವ ದೃಷ್ಟಾಂತಿ ಕ್ರಿಯತೆ ಇತಿ ನ ದೃಷ್ಟಾಂತ ದೋಷೋಪಿ ಇತಿ ವಾಚ್ಯಂ. ಅದಕ್ಕೆ ಅವರಂದ್ರು ಹಂಗಲ್ರಿ, ನಾನು ಸ್ವರೂಪ ಸಿದ್ಧಿ ಕೊಟ್ಟಾಗ ಆ ಹೇತು ಬಿಟ್ಟುಬಿಡ್ತೀನಿ, ಬೇರೆ ಹೇತು ಮಾಡ್ತೀನಿ. ಸಾಧನ ವೈಕಲ್ಯ ಕೊಟ್ಟಾಗ ಅವಸ್ಥಾತ್ವಾತ್ ಎಂಬ ಹೇತು ದೃಷ್ಟಾಂತದಲ್ಲಿ ಬರಲ್ಲ, ಕಾಲ ವರ್ತಮಾನ ಕಾಲದಲ್ಲಿ ಅಂದಾಗ ಆ ದೃಷ್ಟಾಂತ ಬಿಟ್ಟುಬಿಡ್ತೀನಿ, ಬೇರೆ ದೃಷ್ಟಾಂತ ಮಾಡ್ತೀನಿ. ನಾನು ಕಾಲವನ್ನೇ ಒಪ್ಪೋದಿಲ್ಲ ಅಂದ್ರೆ ನಾವು ಕಾಲವನ್ನು ಬಿಟ್ಟುಬಿಡ್ತೀವಿ, ಮೋಕ್ಷಾವಸ್ಥಾವನ್ನು ಪಕ್ಷ ಮಾಡ್ತೀವಿ. ನಾನು ಏನೇನು ದೋಷ ಕೊಡ್ತೇನೆ, ಆ ದೋಷ ಕೊಟ್ಟಾಗ ನೀವು ಹೇಳಿದ ಪಕ್ಷ ಹೇತು ದೃಷ್ಟಾಂತ ಎಲ್ಲ ಬಿಟ್ಟುಬಿಡ್ತೇನೆ ಅಂದ್ರೆ ನೀವು ಒಪ್ಪಿದ್ದೇ ಮತ್ತೆ ಕೈ ಬಿಟ್ಟಂಗಾಯ್ತಲ್ಲ ಅಂತ ಯಾರಾದರೂ ಕೇಳಬಹುದು. ಪ್ರಥಮೋಕ್ತ ಮೊದಲು ಹೇಳಿದ ನಾನು ದೋಷ ಕೊಟ್ಟಾಗ ನೀವು ಮೊದಲು ಹೇಳಿದ ಪಕ್ಷವನ್ನು ಕೈ ಬಿಟ್ರಿ, ಹೇತುವನ್ನು ಕೈ ಬಿಟ್ರಿ, ದೃಷ್ಟಾಂತವನ್ನು ಕೈ ಬಿಟ್ರಿ,
प्रथमोक्त पक्ष हेतु दृष्टांतानां त्यागे प्रतिज्ञा हानि स्यात्। ನಿಮ್ಮ ಪ್ರತಿಜ್ಞೆಗೆ ಹಾನಿ ಆಯಿತಲ್ಲ, ವರ್ತ ಅಂದ್ರೆ ಮೋಕ್ಷ ಕಾಲವು ಕೇವಲ ಜ್ಞಾನ ಉಳ್ಳದ್ದಲ್ಲ, ಕಾಲವಾದ್ದರಿಂದ ವರ್ತಮಾನ ಕಾಲದಂತೆ ಅಂತ ಅನುಮಾನ ಮಾಡಿರಿ. ದೋಷ ಕೊಟ್ಟಾಗ ಏ ಆ ಪಕ್ಷವನ್ನೇ ನಾನು ಮಾಡೋದಿಲ್ಲ, ಆ ಹೇತು ಮಾಡಲ್ಲ, ಆ ದೃಷ್ಟಾಂತವನ್ನೇ ಹೇಳಲ್ಲ, ಬೇರೆ ದೃಷ್ಟಾಂತ ಹೇಳ ಹಿಂಗೆಲ್ಲ ಹೇಳ್ತಾ ಹೋದ್ರೆ ಮೊದಲು ಹೇಳಿದ್ದನ್ನ ಕೈ ಬಿಟ್ಟಂತಾಯಿತಲ್ರಿ ಅಂತ ಅವರಂದ್ರೆ ಪ್ರಥಮೋಕ್ತ ಪಕ್ಷ ಹೇತು ದೃಷ್ಟಾಂತ, ಮೊದಲು ಹೇಳಿದ ಮೋಕ್ಷಕಾಲ ಎಂಬ ಪಕ್ಷ, ಕಾಲತ್ವ ಎಂಬ ಹೇತು, ವರ್ತಮಾನ ಕಾಲವತ ಎಂಬ ದೃಷ್ಟಾಂತವನ್ನು ತ್ಯಾಗ ಮಾಡಿಬಿಟ್ರೆ ಪ್ರತಿಜ್ಞಾ ಹಾನಿ ಬಂತಲ್ಲ ಅಂತಂದ್ರೆ ಇತಿ ಚೇತ್ನ ಮೈವಂ ಹಾಗೆ ಹೇಳಬೇಡ ಅಂತ ನಾವಂತ ಇದ್ವಿ. ನೋಡಿ, ಕಾಲಾಭಾವಸ್ಯ ಅವಸ್ಥಾಂ ಅಧಿಕರಣಂ ವದತ, ಬಹಳ ಸಂತೋಷ. ಕಾಲಾಭಾವಕ್ಕೆ ಅವಸ್ಥಾನೇ ಅಧಿಕರಣ ಅಂತ ನೀ ಹೇಳ್ತಾ ಇದ್ದಿ. ಕಾಲಾಭಾವಕ್ಕೆ ಅವಸ್ಥಾನೆ ಅಧಿಕರಣ ಅಂತ ಹೇಳಿದ ಮಾತ್ರಕ್ಕೆ ನ ಕಿಂಚಿದ ಆತ್ಮಹಿತಂ ಆಚರಿತಂ, ನೀನೇನು ಭಾರಿ ದೊಡ್ಡದಾಗಿ ನಿನಗೇನು ಭಾರಿ ಒಳ್ಳೇದೇನು ಮಾಡಿಕೊಂಡಂಗೆ ಆಗಲಿಲ್ಲ ಅಂದರು. ಅಂದರೆ ತವ ನಿನಗೆ ಆತ್ಮಹಿತಂ ನ ಕಿಂಚಿದ ಆಚರಿತಂ, ನೀನಂದೀಗ ನಾನು ಕಾಲವನ್ನು ಒಪ್ಪೋದಿಲ್ಲ, ಜ್ಞಾನದಿಂದ ಭಿನ್ನವಾದ ಯಾವ ವಸ್ತುನು ಒಪ್ಪಲ್ಲ ಅಂದ್ರೆ ಕಾಲವನ್ನು ಒಪ್ಪೋದಿಲ್ಲ. ಕಾಲವನ್ನು ಒಪ್ಪೋದಿಲ್ಲ ಅಂದ್ರೆ ಯಾವ ಕಾಲದಲ್ಲಿ ಕಾಲ ಒಪ್ಪೋದಿಲ್ಲ ಅಂತ ನಮ್ಮ ಪ್ರಶ್ನೆಗೆ, ಏ ನಾನು ಕಾಲಕ್ಕೆ ಅಂದ್ರೆ ಕಾಲಾಭಾವಕ್ಕೆ ಮೋಕ್ಷಾವಸ್ಥಾನೇ ಅಧಿಕರಣ ಅಂದಿ. ಸರಿ, ಕಾಲಾಭಾವಕ್ಕೆ ಮೋಕ್ಷಾವಸ್ಥಾನೇ ಅಧಿಕರಣ ಅಂದ ಮಾತ್ರಕ್ಕೆ ನೀನೇನು ನಿನ್ನ ವಿಚಾರವನ್ನ ಸಿದ್ಧ ಮಾಡ್ಕೊಂಡಂಗಾಯ್ತಾ? ನಾವು ಕೇಳಿದ ಪ್ರಶ್ನೆಗೆ ಕಾಲಾಭಾವಕ್ಕೆ ಯಾವ ಅಧಿಕರಣ ಅಂದ್ರೆ ಕಾಲಾಭಾವಕ್ಕೆ ಮೋಕ್ಷಾವಸ್ಥಾನೇ ಅಧಿಕರಣ ಅಂದಿ. ಅಂದ ಮಾತ್ರಕ್ಕೆ ನಿನಗೇನಾದ್ರೂ ಒಳ್ಳೇದು ಮಾಡ್ಕೊಂಡಂಗಾಯಿತಾ? ಟೀಕರ ಕೇಳ್ತಾ ಇದ್ದಾರೆ, ಕಾಲಾಭಾವಸ್ಯ ಅವಸ್ಥಾಂ ಅಧಿಕರಣಂ ವದತ, ಕಾಲಾಭಾವಕ್ಕೆ ಅಧಿಕರಣ ಅವಸ್ಥಾ ಅಂತ ಹೇಳಿದ ಮಾತ್ರಕ್ಕೆ ನ ಕಿಂಚಿತ್ ಆತ್ಮಹಿತಂ ಆಚರಿತಂ. ಆಮೇಲೆ ಅನುಮಾನಾಂತರ ವಿರೋಧಸ್ಯ ಅಪರಿಹಾರ್ಯತ್ವಾತ್, ನಾವು ಮೊದಲು ಮಾಡಿದ ಅನುಮಾನವನ್ನು ಕೈಬಿಟ್ಟು ಬೇರೆ ಅನುಮಾನ ಮಾಡಿರ್ಬೋದು, ಆದರೆ ಆ ಬೇರೆ ಅನುಮಾನದ ವಿರೋಧ ಅಂತೂ ನಿನಗೆ ಬರೋದೇನೆ. ಅನುಮಾನಾಂತರ ವಿರೋಧಸ್ಯ ಅಪರಿಹಾರ್ಯತ್ವಾದ, ನಾವು ಮಾಡಿದ ಬೇರೆ ಅನುಮಾನದ ವಿರೋಧ ಅಂತೂ ನಿನಗೆ ಬರೋದೇನೆ. ಅಂದ್ರೆ ಮೋಕ್ಷಾವಸ್ಥಾ ಕಾಲಾಭಾವಕ್ಕೆ ಅಧಿಕರಣವಾದ ಮೋಕ್ಷಾವಸ್ಥಾ ಅಂತ ನೀ ಅನ್ನಬೇಕು. ಆ ಮೋಕ್ಷಾವಸ್ಥಾ ಕೇವಲ ಜ್ಞಾನ ಉಳ್ಳದ್ದಲ್ಲ, ಅವಸ್ಥಾ ಆದ್ದರಿಂದ ಸಂಸಾರಾವಸ್ಥೆಯಂತೆ ಅಂತ ಹೇಳಿದ ಎರಡನೇ ಅನುಮಾನದ ವಿರೋಧ ಅಂತೂ ನಿನಗೆ ಬರೋದೇನೆ ಅಪರಿಹಾರ್ಯವೇ. ಅದಕ್ಕೆ ಏ ನಿಮ್ಮ ಪ್ರತಿಜ್ಞಾ ಹಾನಿ ಆಯ್ತಲ್ಲ ಅಂದ್ರೆ, ನಹಿ ಪ್ರತಿವಾದಿ ನಿಗ್ರಹ ಮಾತ್ರೇಣ, ನಮ್ಮ ಅನುಮಾನಕ್ಕೆ ನೀನು ಅಂದ್ರೆ ನಮ್ದು ಅನುಮಾನವೇ ಪ್ರತಿಪಕ್ಷ ಅನುಮಾನ. ನೀ ಹಿಂಗಂದ್ರೆ ನಾವು ಹೀಗಂತೀವಿ ಅಂತ ಅಷ್ಟೇ ಅಂತಿರ್ತೀವಿ ನಾವು, ನಮಗೆ ಸಾಧನೆ ಮಾಡೋ ಉದ್ದೇಶವೂ ಇರಲ್ಲ. ಅಂದ ಮೇಲೆ ನಿನಗೆ ಕೇವಲ ಪ್ರತಿವಾದಿಯಾದ ನಮ್ಮನ್ನ ನಿಗ್ರಹ ಮಾಡಿದ ಮಾತ್ರಕ್ಕೆ ವಿರುದ್ಧವಾದ ವಿಜ್ಞಾನ ಎಂಬ ತತ್ವ ಮಾತ್ರ ಸತ್ಯ ಅಂತನೇ ಹೇಳತಕ್ಕಂಥದ್ದು ಅದು ವ್ಯವಸ್ಥಾಪಿತವಾಗುವುದಿಲ್ಲ, ಅದು ಸಿದ್ಧವಾಗುವುದಿಲ್ಲ ಅಂತ ಅಭಿಪ್ರಾಯ. ಪ್ರತಿವಾದಿ ನಿಗ್ರಹ ಮಾತ್ರೇಣ, ಪ್ರತಿವಾದಿಗಳಾದ ನಮ್ಮನ್ನು ನೀನು ನಿಗ್ರಹ ಮಾಡಿದ ಮಾತ್ರಕ್ಕೆ ವಿಜ್ಞಾನ ತತ್ವ ಮಾತ್ರ ಸತ್ಯ, ವಿಜ್ಞಾನಾಪತ್ತಿನೇ ಮೋಕ್ಷ, ಕಾಲಾಭಾವಕ್ಕೆ ಅಧಿಕರಣ, ಇದು ಮೋಕ್ಷಾವಸ್ಥಾ, ಅದ್ವಿತೀಯವಾದ ಜ್ಞಾನ ಮಾತ್ರ ಇರತಕ್ಕಂಥ ಅವಸ್ಥಾನೇ ಮೋಕ್ಷ ಎಂಬ ಈ ವಿರುದ್ಧವಾದ ತತ್ವ ಮಾತ್ರ ನಹಿ ವ್ಯವತಿಷ್ಠತೆ ಅಂದರು, ಇದು ಮಾತ್ರ ಸ್ಥಿರವಾಗುವುದಿಲ್ಲ ಸಿದ್ಧವಾಗುವುದಿಲ್ಲ ಅಂತ ಅಭಿಪ್ರಾಯ. ಅದಕ್ಕೆ ಟೀಕಾರ ಇದು ವಿವರಣೆ ಮಾಡ್ತಾ ಇದ್ದ ನೋಡಿ, ಮಾಹಿಭೂತ್ ಕಸ್ಮಿಂಶ್ಚಿದ ಅನುಮಾನೇ ಸದ್ದೂಷಣದ್ವಯೇನ ದೂಷಿತೆ ಅಧಿಕತ್ವೇನ ಚ ಪ್ರತಿವಾದಿ ನಿಗೃಹೀತೆ ತಸ್ಯ ಸದನುಮಾನತ್ವಂ. ಸದನುಮಾನತ್ವಂ ಮಾಹಿಭೂತ್ ಹೇಳಿದರು. ಏನ ಅಭಿಪ್ರಾಯ ಅಂದರೆ, ನಮ್ಮ ಅನುಮಾನಕ್ಕೆ ನೀನು ಎರಡು ದೋಷಗಳನ್ನು ಕೊಟ್ಟು ನಿರಾಕರಣೆ ಮಾಡಿದಿ, ಮತ್ತು ಪ್ರತಿವಾದಿಯ ಅನುಮಾನಕ್ಕೆ ಅಧಿಕವಾದ ದೋಷವನ್ನು ಹೇಳಿ ಪ್ರತಿವಾದಿಯನ್ನು ನಿಗ್ರಹ ಮಾಡಿದಿ. ಪ್ರತಿವಾದಿಯನ್ನು ನಿಗ್ರಹ ಮಾಡಿದ ಮಾತ್ರಕ್ಕೆ ತಸ್ಯ ನ ಸದನುಮಾನತ್ವಂ, ನಿನ್ನ ಅನುಮಾನ ಸದನುಮಾನ ಅಂತ ಆಗೋದಿಲ್ಲ. ಯಾತಕ್ಕೆ? ನೀವು ಅನುಮಾನದಿಂದ
ವಿಜ್ಞಾನಾಪತ್ತಿನೆ ಮೋಕ್ಷ ಅಂತ ಸಾಧನ ಮಾಡಬೇಕು. ವಿಜ್ಞಾನಾಪತ್ತಿನೆ ಮೋಕ್ಷ ಅಂತ ಸಾಧನ ಮಾಡುವ ನಿನ್ನ ಅನುಮಾನ ಏನು ಸದನುಮಾನ ಆಗಲಿಲ್ಲ. ಪ್ರತಿವಾದಿಯನ್ನು ನಿಗ್ರಹ ಮಾಡಿದ ಮಾತ್ರಕ್ಕೆ, ಪ್ರತಿವಾದಿಯ ಪ್ರತಿಪಕ್ಷ ಅನುಮಾನಕ್ಕೆ ಸ್ವರೂಪ ಸಿದ್ಧಿ ಅಥವಾ ಸಾಧನ ವೈಕಲ್ಯ ದೃಷ್ಟಾಂತ ದೋಷ ಕೊಟ್ಟ ಮಾತ್ರಕ್ಕೆ ನಿನ್ನ ಅನುಮಾನ ಏನು ಸದನುಮಾನ ಆಗಲಿಲ್ಲ ಅಂತಾರೆ. ಮಾಹಿಭೂತ್ ಕಸ್ಮ್ಯೂಶ್ಚಿದ ಅನುಮಾನೆ, ನಮ್ಮ ಅನುಮಾನದಲ್ಲಿ ಸದ್ದೂಷಣದ್ವಯೇನ ದೂಷಿತೆ, ಈ ಸ್ವರೂಪ ಸಿದ್ಧಿ ಮತ್ತು ಸಾಧನ ವೈಕಲ್ಯ ದೋಷದಿಂದ ದೂಷಣ ಮಾಡಿದ ಮಾತ್ರಕ್ಕೆ, ಮತ್ತು ಅಧಿಕತ್ವೇನ ಚ ಪ್ರತಿವಾದಿನ ನಿಗ್ರಹೀತೆ, ಅಧಿಕವಾದ ದೋಷಗಳನ್ನು ಹೇಳಿ ಪ್ರತಿವಾದಿಯನ್ನು ನಿಗ್ರಹ ಮಾಡಿದ ಮಾತ್ರಕ್ಕೆ ತಸ್ಯ ನಿನ್ನ ಅನುಮಾನಕ್ಕೆ, ವಿಜ್ಞಾನಾಪತ್ತಿನೇ ಮೋಕ್ಷ ಅಂತ ಸಾಧನೆ ಮಾಡೋ ನಿಮ್ಮ ಅನುಮಾನಕ್ಕೆ ಮಾಹಿ ಸದನುಮಾನತ್ವಂ, ನಿಮ್ಮ ಅನುಮಾನ ಸದನುಮಾನ ಆಗಲ್ಲ. ಇತಿ ಪ್ರದರ್ಶನಾರ್ಥಮೇವ, ಇದನ್ನು ತೋರಿಸೋದಕ್ಕಾಗೇನೆ ಅನುಮಾನಾಂತರಂ ಉಪನ್ಯಸ್ತಂ. ಇನ್ನೊಂದು ಅನುಮಾನವನ್ನು ಮೊದಲು ಹೇಳಿದ್ದು, ಮೋಕ್ಷಕಾಲ ನ ಕೇವಲ ಜ್ಞಾನಿ ಕಾಲತ್ವಾತ್ ವರ್ತಮಾನ ಕಾಲವದು. ಈ ಅನುಮಾನವನ್ನು ನಿರಾಕರಣೆ ಮಾಡಿದರೆ ಎರಡನೇ ಅನುಮಾನ ಯಾತಕ್ಕೆ ಹೇಳಿದ್ವಿ ನಾವು? ನಿನ್ನ ಅನುಮಾನ ಅಂತೂ ಇದು ವಿರುದ್ಧನೆ, ಇದು ಅಪದ್ಧನೆ ಅಂತ ತಿಳಿಸೋದಕ್ಕಾಗಿ. ಮೋಕ್ಷಾವಸ್ಥಾನ ಕೇವಲ ಜ್ಞಾನವತಿ ಅವಸ್ಥಾತ್ವಾತ ಸಂಸಾರಾವಸ್ಥಾವತ ಅಂತ ಎರಡನೇ ಅನುಮಾನ ನಾವು ಮಾಡಿದ್ದು ಅಂತ ಅಭಿಪ್ರಾಯ. ಕೊನೆಗಂತಾರೆ ನೋಡಿ, ವಸ್ತುತಸ್ತು ಕಾಲಾಭಾವಮೇವ ನಿರಾಕುರ್ಮಃ. ವಸ್ತುತಃ ಹೀಗೇ ಹೇಳಬಹುದು ನಾವು, ಕಾಲಾಭಾವಕ್ಕೆ ಯಾವುದು ಅಧಿಕರಣ ಅಂತ ಕೇಳೋ ಪ್ರಶ್ನೆ ಇಲ್ಲ. ಜ್ಞಾನದಿಂದ ಭಿನ್ನವಾದ ಯಾವ ವಸ್ತುನು ನಾನು ಒಪ್ಪಲ್ಲ, ಅಂದಮೇಲೆ ಕಾಲವನ್ನು ಒಪ್ಪಲ್ಲ ಅಂತಂತಿ. ಆದರೆ ಕಾಲವನ್ನು ಒಪ್ಪಲ್ಲ ಅಂತ ಅಲ್ಲಿಕ್ಕೆ ನಿಂಗೆ ಬರಲ್ಲ ಅಂತೆ ನಾವು ನಿರಾಕರಣೆ ಮಾಡಬಹುದು. ಕಾಲ ವಸ್ತುತಸ್ತು ಕಾಲಾಭಾವಮೇವ ನಿರಾಕುರ್ಮ, ಕಾಲವನ್ನೇ ನಾನು ಒಪ್ಪೋದಿಲ್ಲ ಅಂತ ನಿನಗೆ ಅಲ್ಲಿಕ್ಕೆ ಬರಲ್ಲ. ಇತ್ಯಾಶಯವಾನಾಹ ಸಾಪೀತಿ ಸಾಪಿ ಕದಾ ಇತಿಚ, ನಾವು ಕೇಳ್ತಾ ಇದ್ದೀವಿ ನೋಡಿ. ಸಾಪಿ ಕದಾ ಇತಿಚ ಅಂದರೆ ಕಾಲಾಭಾವಕ್ಕೆ ಅಧಿಕರಣವಾದದ್ದು ಮೋಕ್ಷಾವಸ್ಥ ಅಂದಿ. ಆ ಮೋಕ್ಷಾವಸ್ಥ ಅಂದರೆ ಯಾವಾಗಿರುತ್ತದೆ ಅಂತ ನಾವು ಪ್ರಶ್ನೆ ಮಾಡ್ತೇವೆ. ಸಾಪಿ ಅಂದರೆ ಮೋಕ್ಷಾವಸ್ಥಾಪಿ ಕದ, ಕಾಲಾಭಾವ ಯಾವಾಗಿದೆ ಅಂತ ಕೇಳಿದರೆ ಮೋಕ್ಷಾವಸ್ಥೆಯಲ್ಲಿ ಕಾಲಾಭಾವ ಇದೆ. ಆ ಮೋಕ್ಷಾವಸ್ಥ ಯಾವ ಕಾಲದಲ್ಲಿ ಇರುತ್ತದೆ? ಸಾಪಿ ಕದಾ ಇತಿಚ ಹಿಂಗೆ ಪ್ರಶ್ನೆ ಮಾಡಿದಾಗ ಇತಿ ಪೃಷ್ಟೇ ಮತ್ತೆ ಕಾಲಶ್ಚ ವಕ್ತವ್ಯ, ಮೋಕ್ಷಾವಸ್ಥೆಗೆ ಬೇಕಾದ ಕಾಲ ಯಾವುದು ಅಂಬುದನ್ನು ನೀ ಹೇಳಬೇಕು. ಆದ್ದರಿಂದ ನ ಅಕಾಲತ್ವಂ ತಥೋ ತತಃ, ಆದ್ದರಿಂದ ಅಕಾಲತ್ವಂ ನ ಭವೇತ್, ಎಂದಿಗೂ ಕಾಲ ಇಲ್ಲ ಅಂತ ಆಗೋದೇ ಇಲ್ಲ ಅಂತ ಅಭಿಪ್ರಾಯ. ಇದನ್ನು ಕೊನೆಗೆ ಟೀಕಾ ಬರೀತಾ ನೋಡಿ, ಮೋಕ್ಷಾವಸ್ಥಾಂ ಕಾಲಾಭಾವಸ್ಯ ಅಧಿಕರಣತ್ವೇನ ವದತ. ಜ್ಞಾನದಿಂದ ಭಿನ್ನವಾದ ಯಾವ ವಸ್ತುನು ಇಲ್ಲ ಅಂದರೆ ಕಾಲನೂ ಇಲ್ಲ ಅಂದಿ. ಕಾಲ ಇಲ್ಲ, ಯಾವ ಕಾಲದಲ್ಲಿ ಕಾಲ ಇಲ್ಲ ಅಂದ್ರೆ ಮೋಕ್ಷಾವಸ್ಥೆಯಲ್ಲಿ ಕಾಲ ಇಲ್ಲ ಅಂದಿ ನೀನು. ಅಂದ್ರೆ ಕಾಲಾಭಾವಕ್ಕೆ ಮೋಕ್ಷಾವಸ್ಥಾನೇ ಅಧಿಕರಣ ಅಂತ ಇದ್ದಿ. ಮೋಕ್ಷಾವಸ್ಥೆಯನ್ನೇ ಕಾಲಾಭಾವಸ್ಯ ಅಧಿಕರಣತ್ವೇನ ಬದತಾ, ಕಾಲಾಭಾವಕ್ಕೆ ಅಧಿಕರಣ ಅಂತ ಹೇಳೋ ನಿನ್ನಿಂದ ಸಾ ಮೋಕ್ಷಾವಸ್ಥಾಪಿ ಕದಾ ಇದು ಕೇನಚಿತ್ ಪೃಷ್ಠೇ. ಆ ಮೋಕ್ಷಾವಸ್ಥಾನೂ ಕೂಡ ಯಾವ ಕಾಲದಲ್ಲಿ ಇರುತ್ತದೆ ಅಂತ ಯಾರಾದರೂ ಪ್ರಶ್ನೆ ಮಾಡಿದರೆ, ಭಾವನಾ ಪರಿಪಾಕೋತ್ತರ ಕಾಲೇ. ಭಾವನಾ ಪರಿಪಾಕೋತ್ತರ ಕಾಲ, ಭಾವನಾ ಪರಿಪಾಕ ಅಂದ್ರೆ ಏನು? ವಿಜ್ಞಾನೋಹಂ ವಿಜ್ಞಾನೋಹಂ, ನಾನೇ ವಿಜ್ಞಾನ, ವಿಜ್ಞಾನ ಬಿಟ್ಟು ಇನ್ನೊಂದು ತತ್ವ ಯಾವುದು ಇಲ್ಲ ಸತ್ಯವಾಗಿ. ವಿಜ್ಞಾನ ತತ್ವಮೇವ ಸತ್ಯಂ, ಅಹಮೇವ ವಿಜ್ಞಾನಂ, ನಾನು ವಿಜ್ಞಾನ, ನಾನು ವಿಜ್ಞಾನ ಅಂತ ಭಾವನಾ ಪರಿಪಾಕ ಅಂದ್ರೆ ಉಪಾಸನೆ ಮಾಡಿ ಮಾಡಿ ಮಾಡಿ, ಭಾವನಾ ಅಂದ್ರೆ ಉಪಾಸನೆ. ಆ ಉಪಾಸನೆಯ ಪರಿಪಾಕೋತ್ತರ ಕಾಲದಲ್ಲಿ ಅಂದ್ರೆ ಮೋಕ್ಷಾವಸ್ಥಾ ಯಾವಾಗಿರುತ್ತದೆ? ವಿಜ್ಞಾನೋಹಂ ವಿಜ್ಞಾನೋಹಂ ಎಂಬುವ ಪರಿಪಾಕ, ಭಾವನಾ ಪರಿಪಾಕ. ಈ ಉಪಾಸನೆಯ ಪರಿಪಾಕ ಆದ ಮೇಲೆ ಉಪಾಸನೆಯ ಪರಿಪಾಕೋತ್ತರ ಕಾಲದಲ್ಲಿ ಮುಂದಿನ ಕಾಲದಲ್ಲಿ ಮೋಕ್ಷಾವಸ್ಥಾ ಇರುತ್ತದೆ ಅನ್ನಬೇಕು. ಹಾಗಾದ್ರೆ ಭಾವನಾ ಪರಿಪಾಕ ಉತ್ತರ ಕಾಲ ಮೋಕ್ಷಾವಸ್ಥೆಗೆ ಅಧಿಕರಣವಾಗಿ ಒಪ್ಪಲೇಬೇಕು. ಇತ್ಯವಸ್ಥಾ ಅಧಿಕರಣತ್ವೇನ ಕಾಲಃ ಏವ ವಕ್ತವ್ಯ. ಆ ಉಪಾಸನೆಯ ತುಟ್ಟು ತುದಿ ಅಂತ ಕರೆಯುತ್ತೇವೆ, ಉಪಾಸನೆಯ ತುಟ್ಟು ತುದಿ ಎಂಬ ಕಾಲ ಅಂತೇಳಿ ಮೋಕ್ಷಾವಸ್ಥೆಗೆ ಅಧಿಕರಣವಾದ ಒಂದು ಕಾಲವನ್ನು ನೀವು ಹೇಳಲೇಬೇಕು. ಅವ್ರ ಅನುಭವ ಇಲ್ರಿ, ಕಾಲಾಭಾವ ಯಾವ ಕಾಲದಲ್ಲಿ ಹೇಳ್ತೀ ಹಿಂಗೆಲ್ಲ ಪ್ರಶ್ನೆನೆ ಮಾಡಬೇಡ್ರಿ ಅಂದ್ರೆ, ಕದಾಪೀತಿ ನ ಪ್ರಷ್ಟವ್ಯಂ ಇತಿ ನ ನಿಯಾಮಕಮಸ್ತಿ ಟೀಕರೆ ಅಂತ ಇದ್ದಾರೆ. ಯಾವಾಗ ಇರುತ್ತದೆ ಮೋಕ್ಷಾವಸ್ಥಾ, ಕಾಲಾಭಾವ ಯಾವಾಗ ಹೇಳತಿ,
ಅಂತ ಪ್ರಶ್ನೆ ಮಾಡಬೇಡ ಅಂತ ನೀ ಅಲ್ಲಿಕ್ಕೆ ನಿಯಾಮಕವಾದದ್ದು ಯಾವುದೂ ಇಲ್ಲ. ಕದಾ ಅಂತ ಯಾಕೆ ಪ್ರಶ್ನೆ ಮಾಡ್ತೀರಿ, ಯಾವಾಗ ಅಂತ ನೀವು ಹೆಂಗೆ ಕೇಳ್ತೀರಿ, ನೀವು ಹೆಂಗೆ ಕೇಳ್ತೀರಿ ಅಂತ ನಮಗೆ ಹ್ಯಾಂಗ ಅಂತೀರಿ, ಗೊತ್ತಾಯ್ತು ಇಲ್ಲ. ನಹಿ ಏವಂ ಕದಾಪೀತಿ ನ ಪ್ರಷ್ಟವ್ಯಂ ಇತಿ ನಿಯಾಮಕ, ಹೆಂಗೆ ಓದ್ಬೇಕು ಅದನ್ನ, ಕದಾಪೀತಿ ನ ಪ್ರಷ್ಟವ್ಯಂ ಇತಿ, ಕಾಲಾಭಾವ ಯಾವಾಗಿದೆ, ಮೋಕ್ಷಾವಸ್ಥಾ ಯಾವಾಗಿದೆ ಅಂತ ಪ್ರಶ್ನೆ ಮಾಡಬೇಡ್ರಿ ಅಂತಂಬೋದಕ್ಕೆ ನಹಿ ನಿಯಾಮಕ ಅಸ್ತಿ, ಯಾವ ನಿಯಾಮಕವಾದದ್ದಿಲ್ಲ. ತತಃ ಆದ್ದರಿಂದ ಕಾಲಸ್ಯ ಸರ್ವತಾ ಪರಿಹಾರ್ಯತ್ವಾತ್, ಯಾವುದೇ ಸಂದರ್ಭದಲ್ಲಿ ಆಗಲಿ ಕಾಲ ಇಲ್ಲದೆ ಇನ್ಯಾವುದೂ ಇಲ್ಲ. ಅನಿವಾರ್ಯ ಕಾರಣದಿಂದ ಕಾಲವನ್ನು ಒಪ್ಪಲೇಬೇಕು. ತತಃ ಕಾಲಸ್ಯ ಅಪರಿಹಾರ್ಯತ್ವಾತ್ ಸರ್ವಥಾ ಅಪರಿಹಾರ್ಯತ್ವಾತ್ ಅಕಾಲತ್ವಂ, ಅಕಾಲ ಅಂದ್ರೆ ನಾಕಾಲತ್ವಂ ತಥೋ ಭವೇತ್ ಅಂತಿದೆ. ಅಂದ್ರೆ ಅಕಾಲತ್ವಂ ಅಂದ್ರೆ ಏನು, ಕಾಲಾಭಾವ ನ ಭವೇತ್, ನಾನು ಜ್ಞಾನದಿಂದ ಭಿನ್ನವಾದ ಯಾವ ವಸ್ತು ಇಲ್ಲ, ಕಾಲನೂ ಇಲ್ಲ ಅಂತಂತೀನಿ ಅಂತ ಹಂಗಲ್ಲಿಕ್ಕೆ ಬರಲ್ಲ. ಕಾಲಾಭಾವವನ್ನು ಸರ್ವಥಾ ವಕ್ತುಂ ನ ಶಕ್ಯತೆ, ಕಾಲಾಭಾವವನ್ನು ಹೇಳಲಿಕ್ಕೆ ಬರೋದೇ ಇಲ್ಲ. ತಥಾಚ ತದಾಶ್ರಯೇಣ ಪ್ರಥಮಾನುಮಾನಮಪಿ ಪ್ರವರ್ತಿಸ್ಯತಿ, ಆದ್ದರಿಂದ ಕಾಲಾಭಾವವನ್ನು ಒಪ್ಪಲೇಬೇಕು. ಕಾಲಾಭಾವ ಇಲ್ಲದ ಕಾಲ ಹೇಳಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಕಾಲಾಭಾವ ಅಂದರೆ ಕಾಲ ಇಲ್ಲದ ಕಾಲಾಭಾವ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಕಾಲವನ್ನು ಒಪ್ಪಲೇಬೇಕು. ಕಾಲವನ್ನು ಒಪ್ಪಲೇಬೇಕು ಅಂದರೆ ಮೊದಲನೇ ಅನುಮಾನವು ಯುಕ್ತವೇ, ಮೋಕ್ಷಕಾಲ ನ ಕೇವಲ ಜ್ಞಾನಿ ಕಾಲತ್ವಾತ್ ವರ್ತಮಾನ ಕಾಲವತ, ಆ ಮೊದಲನೇ ಅನುಮಾನವು ಯುಕ್ತ. ಕಾಲಾಭಾವಕ್ಕೆ ಅಧಿಕರಣವಾದ ಮೋಕ್ಷಾವಸ್ಥಾನು ಇಟ್ಟುಕೊಂಡು ಪಕ್ಷ ಮಾಡಿದ್ದು ಅನುಮಾನ ಮಾಡಿದ್ದು ಯುಕ್ತವೇ. ಮೋಕ್ಷಾವಸ್ಥಾ ನ ಕೇವಲ ಜ್ಞಾನವತಿ ಅವಸ್ಥಾತ್ವಾತ ಸಂಸಾರಾವಸ್ಥಾವತ್, ಎರಡು ಅನುಮಾನವು ಯುಕ್ತವೇ. ಅನಿವಾರ್ಯವಾಗಿ ಕಾಲವನ್ನು ಒಪ್ಪಲೇಬೇಕು. ಕಾಲ ಇಲ್ಲದ ಅವಸ್ಥೆ ಎಂಬುದನ್ನು ಹೇಳಲಿಕ್ಕೆ ಸಾಧ್ಯವಿಲ್ಲ ಅಂತ ವಿಜ್ಞಾನವಾದಿಗಳನ್ನು ಕುರಿತು ನಾವು ನಿರಾಕರಣೆ ಮಾಡಿದ್ದೇವೆ. ಮುಂದೆ ಇನ್ನೂ ಕೆಲವು ಪ್ರಶ್ನೋತ್ತರಗಳಿದೆ, ಆ ವಿಚಾರವನ್ನು ಮತ್ತೆ ನಾಳಿನ ಪಾಠದಲ್ಲಿ ತಿಳಿಯೋಣ ಅಂತ ಹೇಳ್ತಾ, ಹರಯೇ ನಮಃ, ಶ್ರೀಕೃಷ್ಣಾರ್ಪಣಮಸ್ತು, ಅನೇನ ಭಾವಿ ಯತ್ ಪುಣ್ಯಂ ತದಾಪ್ನೋತು ಗುರುರ್ಮಮ. ಬಹಳ ಚೆನ್ನಾಗಿದೆ ಇದು, ಪ್ರಶ್ನೋತ್ತರ ರೂಪದಲ್ಲಿ, ಸಂವಾದದ ರೂಪದಲ್ಲಿ ಎರಡೆರಡು ಬಾರಿ ಕೇಳಿ, ವಾಕ್ಯ ನೋಡಿ ನೋಡಿ ಕೇಳಿ, ಆನಂದ ಆಗುತ್ತದೆ, ಬಹಳ ಚೆನ್ನಾಗಿ ಅರ್ಥ ಆಗುತ್ತದೆ. ಟೀಕಾಕೃತ್ಪಾದರ ಶ್ರೀಮದ್ ಆಚಾರ್ಯರ ದಿವ್ಯವಾಗಿರತಕ್ಕಂಥ ಪ್ರತಿಪಾದನೆ, ಒಂದೊಂದು ಅಕ್ಷರ ಕೇಳಿದರೂ ಮಹಾಪುಣ್ಯ ಬರುತ್ತದೆ, ವಿಚಾರವೇ ಇಲ್ಲ. ಜೀವನ ಧನ್ಯ ಧನ್ಯ ಧನ್ಯ, ಇದಕ್ಕಿಂತ ದೊಡ್ಡ ಸೌಭಾಗ್ಯ ಇನ್ನೊಂದಿಲ್ಲ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತ ಹೇಳ್ತಾ ಮುಂದಿನ ವಿಚಾರವನ್ನು ಮತ್ತೆ ನಾಳಿನ ಪಾಠದಲ್ಲಿ ತಿಳಿಯೋಣ. ಹರಯೇ ನಮಃ, ಶ್ರೀಕೃಷ್ಣಾರ್ಪಣಮಸ್ತು.